So welcome back students. So oscillation first video nodidira. Now oscillation part 2. So first video dalli enagide fundamental definitions and we have described SHM oscillation, periodic motion, then displacement mele study madidivi. Yav tara displacement work agutte, yav tara irutte anta. Now let us go to the second one. Erdane dogana. Second term is velocity. Second term is a what? Velocity. What is the velocity? Rate of change of what? Displacement. Very good. Rate of change of displacement. Very basic. Very, very basic. So I can write my V as a dy by dt. Yes or no? Velocity is a what? Dy by dt. What is a y? Dinne madidivalla a sine omega t. So substitute d by dt of what? A sine omega t. A is a constant. Take it outside. D by dt of what? Sine omega t. So what is a sine omega t? Sine becomes what? Cos omega t. There is a inside omega in t. So if I differentiate t, you will get what? 1. So what is a constant? Omega. So you get what? Omega. So if I write it as omega a into what? Cos omega t. Omega ill barutte idr jothe alla bekare ingadru barkoli. Cos omega t into what? Omega. General differentiation eno? D by dx of sin ax is a what? A cos ax. D by dx of cos ax is a what? Minus a sin ax. Nenpittukoli idana. Okay. Every time we cannot write like this. Okay. Ee tara bariyakagala nenpittukoli. D by dx of sin omega t eno? Olagade constant eno? Omega cos omega t. Omega cos omega t. Now this is the velocity. This is the what? Velocity in terms of what? Time. In terms of time. But now velocity na ee tara baridirthi. Velocity is equal to omega into root of a square minus pi square. Nivu yavadaru finger tips alli nodidaga ee tara irutte. But namu curve en bandide iga? V is equal to what? Omega A cos omega T. Then illinda idana yav tara derive madodu? Mathematics. Yen helidini nanu ee chapter start adaga swalpa mathematics do idea irbeku nimge. So what I have? Cos theta. Yes. Omega T is a what? A displacement. That is a what? Cos theta. Yes or no? Angular displacement. So your cos theta can be written as square root of 1 minus sin square theta. Baribada? Cos theta na en baribada? Square root of 1 minus sin square theta. So cos omega t is equal to root of 1 minus sin square omega t. Yes or no? Yes, sir. So from this equation, y is equal to a sin omega t. Then what is the sin omega t? Y by a. Y by a. Y by a. Yes or no? Yes, can I substitute there? Yes, so what will happen to my cos omega t? Enagutte? Cos omega t enagutte? 1 minus y square. So sin square omega t andre enaytu? Y square by yes. A square. Y square by A square. So y square by A square. So now cross multiply A square minus Y square by what? A square. So root of A square minus Y square. Then root or gadata gadare A. This is cos omega T. Now can I substitute here? Can I substitute here? So what is here? V is equal to what? Omega A. What is the cos omega t? Root of A square minus y square divided by A. A. Bantha nodi. Omega into root of what? A square minus y square. You got it or not? Yes, sir. You got it or not? We have two equations for velocity. Yes or no? Yes. One is omega A into what? Cos omega t. One more V is equal to omega into root of A square minus y square. This will help for graph. This will help for what? Graph. This will help for numericals. Ellige help agutte idu? Numericals solve madakke easy agutte. Where y is the what? Displacement. A is the amplitude. Omega is the angular frequency or angular velocity. Got the clarity? Got the expression from what? Displacement. Now let us study the graph. Graph study madana? Yes. Okay. So now
ಫಸ್ಟ್ ಒನ್ ಬೈ ಒನ್ ಅರ್ಥ ಆಗಿದೆಯಲ್ಲ, ಇದನ್ನ ಆರ್ಡರ್ ಅಲ್ಲಿ ಬರ್ಕೊಳ್ಳಿ, ಇಲ್ಲಾಂದ್ರೆ ನೋಟ್ಸ್ ನಂದಿದೆ ಕಾಪಿ ಮಾಡ್ಕೊಳ್ಳಿ. ಓಕೆನಾ? ಫಸ್ಟ್ ಗ್ರಾಫ್ ಡಿಸ್ಪ್ಲೇಸ್ಮೆಂಟ್ ವರ್ಸಸ್ ಟೈಮ್. ಇನ್ನು ಫಸ್ಟ್ ಗ್ರಾಫ್ ಏನು? ಡಿಸ್ಪ್ಲೇಸ್ಮೆಂಟ್ ವರ್ಸಸ್ ಟೈಮ್. ಸೊ ಯಾವುದೇ ಗ್ರಾಫ್ ಹಾಕ್ಬೇಕಂದ್ರೆ ನಮಗೇನ್ ಗೊತ್ತಿರ್ಬೇಕು, ಅದ್ರದ್ದು ಇಕ್ವೇಶನ್ ಗೊತ್ತಿರ್ಬೇಕಾ? ಯಾವುದು? ಈಗ ವೈ ಇಸ್ ಈಕ್ವಲ್ ಟು ಎಂ ಎಕ್ಸ್ ಅಂದ್ರೆ ಇಕ್ವೇಶನ್ ಆಫ್ ಲೈನ್ ಪಾಸಿಂಗ್ ಥ್ರೂ ದ ವಾಟ್ ಒರಿಜಿನ್ ಅಂಡ್ ಇನ್ ದ ವಾಟ್ ಫಸ್ಟ್ ಅಂಡ್ ಥರ್ಡ್ ಕ್ವಾಡ್ರಂಟ್, ಎಸ್ ಆರ್ ನೋ? ಸೊ ನಮಗೆ ಅದ್ರದ್ದು ಇಕ್ವೇಶನ್ ಗೊತ್ತಿರ್ಬೇಕು. ನಂಬರ್ ಒನ್ ಗ್ರಾಫ್ ಬಿಟ್ವೀನ್ ಡಿಸ್ಪ್ಲೇಸ್ಮೆಂಟ್ ವರ್ಸಸ್ ವಾಟ್ ಟೈಮ್. ಡಿಸ್ಪ್ಲೇಸ್ಮೆಂಟ್ ವರ್ಸಸ್ ಏನು? ಟೈಮ್. ಇದು ಎರಡನ್ನು ಕನೆಕ್ಟ್ ಮಾಡೋ ನಮಗೆ ರಿಲೇಶನ್ ಗೊತ್ತಿರಬೇಕು. ನಮಗೇನ್ ಗೊತ್ತಿದೆ? ವೈ ಇಸ್ ಈಕ್ವಲ್ ಟು ಎ ಸೈನ್ ಒಮೆಗಾ ಟಿ. ಒಮೆಗಾ ಇಸ್ ದ ವಾಟ್? ಆಂಪ್ಲಿಟ್ಯೂಡ್. ಒಮೆಗಾ ಇಸ್ ದ ವಾಟ್? ಸೊ ವೈ ಇಸ್ ಗವರ್ನ್ಡ್ ಬೈ ಸೈನ್ ಕರ್ವ್. ವೈ ಇಸ್ ದ ಗವರ್ನ್ಡ್ ಬೈ ವಾಟ್? ಸೈನ್ ಫಂಕ್ಷನ್. ಸೊ ಕರ್ವ್ ಯಾವ್ದು ಬರುತ್ತೆ ನಿಮ್ಗೆ? ಸೈನ್. ಕರ್ವ್ ಯಾವ್ದು ಬರುತ್ತೆ? ಸೈನ್. ಇಲ್ಲೇನಿದೆ ಪಕ್ಕದಲ್ಲಿ ಪಾಸಿಟಿವ್ ಇದೆಯಾ? ಏನಿಲ್ಲ ಅಂದ್ರೆ ಏನಿರುತ್ತೆ? ಪಾಸಿಟಿವ್. ಅಂದ್ರೆ ಕರ್ವ್ ಸ್ಟಾರ್ಟಿಂಗ್ ಅಟ್ ವಾಟ್? ಪಾಸಿಟಿವ್. ಸೊ ಯುವರ್ ಕರ್ವ್ ವಿಲ್ ಬಿ ಲೈಕ್ ದಿಸ್. ದಿಸ್ ಪೀಕ್ ಇಸ್ ಕಾಲ್ಡ್ ಆಸ್ ವಾಟ್? ಆಂಪ್ಲಿಟ್ಯೂಡ್. ದಿಸ್ ಪೀಕ್ ಇಸ್ ಕಾಲ್ಡ್ ಆಸ್ ಆಂಪ್ಲಿಟ್ಯೂಡ್. ಈ ಕಡೆ ನೆಗೆಟಿವ್ ಎಂಡ್ಗೆ ಏನಂತ ಕರಿತೀವಿ? ಅದನ್ನ ಮೈನಸ್ ಎ. ಈ ಕಡೆ ಏನಂತ ಕರಿತೀವಿ? ಅದನ್ನ ಮೈನಸ್ ಎ. ದಿಸ್ ಇಸ್ ದ ಕರ್ವ್ ರಿಪ್ರೆಸೆಂಟಿಂಗ್ ವಾಟ್? ವೈ ಇಸ್ ಈಕ್ವಲ್ ಟು ಎ ಸೈನ್ ಒಮೆಗಾ ಟಿ. ಸೊ ಪ್ಲಸ್ ಇರೋದ್ರಿಂದ ಟುವರ್ಡ್ಸ್ ಫಸ್ಟ್ ಪಾಸಿಟಿವ್ ಸೈಕಲ್ ಬರುತ್ತೆ, ಆಮೇಲೆ ಏನ್ ಬರುತ್ತೆ? ನೆಗೆಟಿವ್. ಅಂಡರ್ಸ್ಟುಡ್ ಆರ್ ನಾಟ್? ಕೊಟ್ ದ ಕ್ಲಾರಿಟಿ. ನೌ ಸೆಕೆಂಡ್ ಒನ್. ದಿಸ್ ಇಸ್ ದ ನಂಬರ್ ಒನ್ ಗ್ರಾಫ್. ಸೆಕೆಂಡ್ ಒನ್ ವೆಲಾಸಿಟಿ ವರ್ಸಸ್ ಟೈಮ್. ಏನು? ವೆಲಾಸಿಟಿ ವರ್ಸಸ್ ಟೈಮ್. ವಾಟ್ ಇಸ್ ದ ವೆಲಾಸಿಟಿ ಈಕ್ವೇಶನ್? ಈಗ ಬರ್ದವಲ್ಲ, ಒಮೆಗಾ ಎ ಇಂಟು ವಾಟ್? ಕಾಸ್ ಒಮೆಗಾ ಟಿ. ಎಸ್ ಆರ್ ನೋ? ನಾನು ಹೇಳಿದ್ದೆ ದಿಸ್ ವಿಲ್ ಬಿ ಫಾರ್ ದ ಗ್ರಾಫ್ ಅಂಡ್ ಒಮೆಗಾ ಇಂಟು ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಫಾರ್ ನ್ಯೂಮರಿಕಲ್ಸ್. ಓಕೆ, ನಾವು ದ ಸೇಮ್ ಥಿಂಗ್ ಚೆಕ್ ಮಾಡಬೇಕು. ಫಸ್ಟ್ v is governed by what function? Cos function, because omega and a is a what? Constant. Governed by what function? Cos. So cos is starting with a positive or negative? Positive. Yes or no? ಏನಿಲ್ಲ ಅಂದ್ರೆ ಏನಿದೆ ಇಲ್ಲಿ? ಪಾಸಿಟಿವ್. ಸೊ ಹೌ ದ ಕಾಸ್ ಕರ್ ಲೈಕ್ ದಿಸ್? ಎಸ್ ಆರ್ ನೋ? ಎಸ್ ಆರ್ ನೋ? ಸೊ ಅಥವಾ ರಿಪೀಟ್ ಆಗತ್ತೆ ಅನ್ಕೊಳ್ಳಿ. ಹೌದಾ? ಹಿಂಗೆ ಏನ್ರ ದಿಸ್ ಇಸ್ ವಾಟ್ ಕಾಸ್ ಕರ್ ವಿತ್ ವಾಟ್ ಪಾಸಿಟಿವ್ ಅಂಡ್ ವಿತ್ ವಾಟ್ ಪಾಸಿಟಿವ್ ಅಂಡ್ ನೆಗೆಟಿವ್ ಬಂದಿದ್ರೆ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇರೋದು? ಉಲ್ಟಾ ರಿವರ್ಸ್ ಇಂದ ಸ್ಟಾರ್ಟ್ ಆಗ್ತಾ ಇತ್ತು. ಇದು ನೆಗೆಟಿವ್ ಬಂದಿದ್ರೆ ಹೆಂಗಾಗ್ತಾ ಇತ್ತು? ಈ ಕಡೆ ಈ ಸೈಕಲ್ ಸ್ಟಾರ್ಟ್ ಆಗೋದು. ಫಸ್ಟ್ ಏನಾಗೋದು? ಈ ಸೈಕಲ್ ಸ್ಟಾರ್ಟ್ ಆಗ್ತಾ ಇತ್ತು. ವಾಟ್ ದ ಕ್ಲಾರಿಟಿ? ದಿಸ್ ಇಸ್ ವೆಲಾಸಿಟಿ ವರ್ಸಸ್ ಟೈಮ್. ವೆಲಾಸಿಟಿ ವರ್ಸಸ್ ಟೈಮ್. ಇಲ್ಲೂ ಪೀಕ್ ಏನ್ ರಿಪ್ರೆಸೆಂಟ್ ಮಾಡುತ್ತೆ? ಪೀಕ್. ಪೀಕ್ ರಿಪ್ರೆಸೆಂಟ್ಸ್ ವಾಟ್? ದ ಕಾನ್ಸ್ಟಂಟ್ ಒಮೆಗಾ ಎ. ಎಸ್ ಆರ್ ನೋ? ಇಲ್ಲಿ ಏನ್ ರಿಪ್ರೆಸೆಂಟ್ ಮಾಡುತ್ತೆ? ಒಮೆಗಾ ಎ ಮೈನಸ್ ಒಮೆಗಾ ಎ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಪುಟ್ ದ ಟಿ. ವಾಟ್ ಈ ಪಾಯಿಂಟ್ ಅಲ್ಲಿ ಟೈಮ್ ಏನಿದೆ? ಝೀರೋ. ಪುಟ್ ಟಿ ಈಕ್ವಲ್ ಟು ಝೀರೋ. ಝೀರೋ ಇಂಟು ಒಮೆಗಾ ಝೀರೋ. ಕಾಸ್ ಝೀರೋ ಒನ್. ಸೊ ಒನ್ ಇಂಟು ಒಮೆಗಾ ಎ. ಒಮೆಗಾ ಎ ಟಿ ಈಕ್ವಲ್ ಟು ಝೀರೋ. ವಾಟ್ ಇಸ್ ದ ಕಾನ್ಸ್ಟೆಂಟ್? ಒಮೆಗಾ ಎ. ಯು ಗಾಟ್ ದ ಎಕ್ಸ್ಟ್ರೀಮ್ ಪಾಯಿಂಟ್ಸ್. ಯು ಗಾಟ್ ದ ವಾಟ್? ಎಕ್ಸ್ಟ್ರೀಮ್ ಪಾಯಿಂಟ್ಸ್. ಸೊ ಅಂಡರ್ಸ್ಟುಡ್ ಆರ್ ನಾಟ್? ನೌ ವಿ ಹ್ಯಾವ್ ವೆಲಾಸಿಟಿ. ವೆಲಾಸಿಟಿ, ಸೊ ಎನಿ ಆಬ್ಜೆಕ್ಟ್ ವೆಲಾಸಿಟಿ ಇಸ್ ಮಿನಿಮಮ್. ವೆಲಾಸಿಟಿ ಇಸ್ ವಾಟ್? ಮಿನಿಮಮ್. ಅಥವಾ ಟೂ ಪಾಯಿಂಟ್ಸ್ ತಗೊಳ್ಳೋಣ. ವಾಟ್ ಇಸ್ ದ ಎಕ್ಸ್ಪ್ರೆಷನ್ ಫಾರ್ ಅಸ್ ವೆಲಾಸಿಟಿ? ಒನ್ ಮೋರ್ ನ್ಯೂಮರಿಕಲ್ಸ್. ಒಮೆಗಾ ರೂಟ್ ಆಫ್ ವಾಟ್? ಎ ಸ್ಕ್ವೇರ್ ಮೈನಸ್. ನಮಗೆ ಎರಡು ಸಿಗುತ್ತೆ, ಒಂದು ಮೀನ್ ಪೊಸಿಷನ್ ಅಂಡ್ ವಾಟ್? ಎಕ್ಸ್ಟ್ರೀಮ್ ಪೊಸಿಷನ್. ಎಸ್ ಆರ್ ನೋ? ಮೀನ್ ಪೊಸಿಷನ್ ಸೆಂಟ್ರಲ್ ಇರುತ್ತೆ, ಎಕ್ಸ್ಟ್ರೀಮ್ ಪೊಸಿಷನ್ ಬೋತ್ ಎಂಡ್ ಅಲ್ಲಿ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ನಂಬರ್ ಒನ್ ಕೇಸ್ ಆಟ್ ಮೀನ್ ಪೊಸಿಷನ್. ಏನಪ್ಪಾ ಆಟ್ ಮೀನ್ ಪೊಸಿಷನ್? ಏನಾಗಿರುತ್ತೆ ವೈ? ವೈ ಏನಾಗಿರುತ್ತೆ? ಝೀರೋ. ಡಿಸ್ಪ್ಲೇಸ್ಮೆಂಟ್ ಏನಾಗಿರುತ್ತೆ? ಝೀರೋ. ಸಬ್ಸ್ಟಿಟ್ಯೂಟ್ ಝೀರೋ ಹಿಯರ್ ಏನ್ ಬಂತು ನಿಮಗೆ? ಎ ಸ್ಕ್ವೇರ್ ಮೈನಸ್ ಝೀರೋ ಸ್ಕ್ವೇರ್. ರೂಟ್ ಆಫ್ ಎ ಸ್ಕ್ವೇರ್. ರೂಟ್ ಆಫ್ ಎ ಸ್ಕ್ವೇರ್ ಇಸ್ ವಾಟ್? ಎ. ವಾಟ್ ಹ್ಯಾಪನ್ಸ್ ಫಾರ್ ದ ವೆಲಾಸಿಟಿ? ಒಮೆಗಾ ಎ. ಒಮೆಗಾ. ಸೊ ವೆಲಾಸಿಟಿ ಇಸ್ ಮ್ಯಾಕ್ಸಿಮಮ್. ಇದ್ರ ಮೇಲೆ ಏನಾದ್ರೂ ಪಾಯಿಂಟ್ ಸಿಗ್ತಾ ಇದೆ ನಿಮ್ಗೆ ಇಲ್ಲ ತಾನೆ? ಸೊ ವಾಟ್ ಇಸ್ ದ ಮ್ಯಾಕ್ಸಿಮಮ್ ವೆಲಾಸಿಟಿ? ಒಮೆಗಾ ಎ. ನೆನ್ಪಿಟ್ಟು ಗೊತ್ತಿರೋ ವಾಟ್ ಇಸ್ ದ ಮ್ಯಾಕ್ಸಿಮಮ್ ವೆಲಾಸಿಟಿ? ಒಮೆಗಾ ಎ. ನೌ ಆಟ್ ಎಕ್ಸ್ಟ್ರೀಮ್ ಪೊಸಿಷನ್. ಏನ ಆಟ್ ಎಕ್ಸ್ಟ್ರೀಮ್ ಪೊಸಿಷನ್ ಏನಾಗಿರುತ್ತೆ? ವೈ ಎ ಆಗಿರುತ್ತೆ. ವೈ ವಿಲ್ ಬಿ ವಾಟ್? ಎ. ಎಕ್ಸ್ಟ್ರೀಮ್ ಪೊಸಿಷನ್ ವೈ ವಿಲ್ ಬಿ ವಾಟ್? ಎ.
सो ए सब्स्टिट्यूट ಮಾಡಿದ್ರೆ ಏನಾಗುತ್ತೆ ए स्क्वायर माइनस ए स्क्वायर जीरो रूट ऑफ जीरो जीरो इनटू ओमेगा जीरो सो व्हाट विल हैपन फॉर द वेलोसिटी जीरो देयरफॉर वेलोसिटी इज मैक्सिमम एट द व्हाट मीन पोजीशन मिनिमम एट एक्सट्रीम एंड्स गॉट द क्लैरिटी गॉट द क्लैरिटी ओके नाउ दिस इज ऑल अबाउट द व्हाट वेलोसिटी फर्स्ट पॉइंट ಏನಾಯ್ತು ಈಗ ಏನು ಕವರ್ ಮಾಡಿದ್ವಿ ಫಸ್ಟ್ ವೆಲೋಸಿಟಿ ಹೆಂಗ್ ಬಂತು ಡಿವೈ ಬೈ ಡಿಟಿ ಒಂದು ಎರಡು ಈಕ್ವೇಶನ್ ಮಾಡ್ಕೊಂಡಿ ಒಂದು ವಿ ಇಸ್ ಈಕ್ವಲ್ ಟು ಒಮೆಗಾ ಎ ಕಾಸ್ ಒಮೆಗಾ ಟಿ ಒನ್ ಮೋರ್ ವಿ ಇಸ್ ಈಕ್ವಲ್ ಟು ಒಮೆಗಾ ಇಂಟು ರೂಟ್ ಆಫ್ ಎ ಸ್ಕ್ವೈರ್ ಮೈನಸ್ ವೈ ಸ್ಕ್ವೈರ್ ಸೊ ಗ್ರಾಫ್ ವೈ ವರ್ಸಸ್ ಟಿ ಅಂಡ್ ವಿ ವರ್ಸಸ್ ಟಿ ಕರ್ವ್ ಹಾಕ್ಬೇಕಾದ್ರೆ ಯಾವ ಫಂಕ್ಷನ್ ಇದೆ ಯಾವ ಫಂಕ್ಷನ್ ಇದೆ ಮತ್ತೆ ಸೈನ್ ಆಲ್ಸೋ ನೋಡ್ಬೇಕೇನು ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆ ಓಕೆನಾ ಲೆಟ್ ಅಸ್ ಗೋ ಫಾರ್ ನೆಕ್ಸ್ಟ್ ಯಾವುದು ಅಕ್ಸಲರೇಷನ್ ನೆಕ್ಸ್ಟ್ ಯಾವುದು ಹೋಗೋಣ ಅಕ್ಸಲರೇಷನ್ ಸೊ ವಾಟ್ ಇಸ್ ದ ಅಕ್ಸಲರೇಷನ್ ಸೇಮ್ ಡೆಫಿನೇಷನ್ ವಾಟ್ ಇಸ್ ಅಕ್ಸಲರೇಷನ್ ಇನ್ ಅಕ್ಸಲರೇಷನ್ ಅಂತೀವಿ ರೇಟ್ ಆಫ್ ಚೇಂಜ್ ಆಫ್ ವೆಲಾಸಿಟಿ ಸೊ ದ ಸೆಕೆಂಡ್ ಪಾಯಿಂಟ್ ಸೊ ಅಕ್ಸಲರೇಷನ್ ಓಕೆ ದ ರೇಟ್ ಆಫ್ rate of change of what velocity all are vector quantities yes or no yes, so your acceleration is written as the acceleration is written as what a is equal to dv by dt so already we know what is the velocity omega a cos omega t substitute there d by dt of what is the velocity omega a cos omega t what is the constant omega a take it outside omega a d by dt of cos omega already barthidina d by dx of cos ax ena minus a sin ax minus a sin ax d by dx of cos ax adike helidini your mathematics must be extremely good to clear good rank in what neat सो आर्नूर मेले यावनार तगीतन अंद्रे बाय डिफॉल्ट हिज मैथमेटिक्स इज गुड बिकॉज़ टू क्लारिफाई टू यू नो कवर द व्हाट फिजिक्स प्रॉब्लम चेन्नागि माडबेकंद्रे एनु इरबेकु मैथमेटिक्स बैकबोन स्ट्रांग आगिरबेकु अर्थ आयता सो नाउ ओमेगा ए एनागुत्ते ईग माइनस ओमेगा इनटू व्हाट साइन ओमेगा टी सो माइनस omega into omega is what omega square a sin omega t this is what acceleration so ee tara format bandre this will be used for what graph this will be used for what graph. but now en barthirthivi a is equal to en barthirthivi minus omega square y barthirthivi nenpidya previous video dalli acceleration is proportional to displacement but in a what opposite direction ओमेगा स्क्वायर इज द व्हाट कांस्टेंट ऑफ प्रोपोर्शनलिटी ಇದನ್ನ ತಗೊಂಡಿರ್ತೀವಿ ಇದನ್ನ ಡಿರೈವ್ ಮಾಡೋಣವಾ ಸೊ ನೌ ವೆರಿ ಸಿಂಪಲ್ ಏನು ಬರ್ಕೊಂಡಿದೀವಿ a ಇಸ್ ಈಕ್ವಲ್ ಟು ಮೈನಸ್ ಒಮೆಗಾ ಸ್ಕ್ವೇರ್ a sin ಒಮೆಗಾ t ಸೊ ವಾಟ್ ಇಸ್ ದ y a sin ಒಮೆಗಾ t yes or no what is the y a sin ಒಮೆಗಾ t ಇಲ್ಲಿ ಕಾಣಿಸ್ತಾ ಇದೆಯಾ ಸೊ ಐ ಕ್ಯಾನ್ ರಿಪ್ಲೇಸ್ a ಇಸ್ ಈಕ್ವಲ್ ಟು ವಾಟ್ ಮೈನಸ್ ಒಮೆಗಾ ಸ್ಕ್ವೇರ್ y ಈಜಿ ಆರ್ ಡಿಫಿಕಲ್ಟ್ सो वेलोसिटी ಏನು ಮಾಡಿದ್ರಿ ಎರಡು ಪಾಯಿಂಟ್ ಅಲ್ಲಿ ಕಂಡುಹಿಡಿದ್ರಾ ಯಾವ ಯಾವ ಮೀನ್ ಪೊಸಿಷನ್ ಅಂಡ್ ಎಕ್ಸ್ಟ್ರೀಮ್ ಪೊಸಿಷನ್ ಸೇಮ್ ಮಾಡಬಹುದಾ ಓಕೆ ಲೆಟ್ ಅಸ್ ಸ್ಟಾರ್ಟ್ ನಂಬರ್ 1 ಅಟ್ ಮೀನ್ ಪೊಸಿಷನ್ ಅಟ್ ಮೀನ್ ಪೊಸಿಷನ್ ಸೋ ವೈ ಏನಾಗಿರುತ್ತೆ 0 ಸೋ ಅಕ್ಸೆಲರೇಷನ್ ಏನಾಗುತ್ತೆ 0 ವೈ ಎ 0 0 ಇಂಟು ಒಮೆಗಾ ಸ್ಕ್ವೇರ್ 0 ಎ ಈಕ್ವಲ್ ಟು ವಾಟ್ 0 ಸೆಕೆಂಡ್ 1 at extreme position at extreme position what is the y a what is the y acceleration minus omega square a minus omega square a what the negative sign indicates your acceleration is opposite to what displacement aste matte artha aita bere artha madkolangilla artha aita clarity banta understood or not so a is what minimum a is what minimum a is maximum so one thing you should observe velocity is maximum at what mean position but your acceleration is zero means minimum so a and v are reverse reciprocal a maximum v minimum v maximum not
ನೋಡಿ ಎಷ್ಟು ಮಜಾ ಇದೆ ನ್ಯೂ ನ್ಯೂ ಕಾನ್ಸೆಪ್ಟ್ ಐ ಕ್ಯಾನ್ ಸೇ ಜಸ್ಟ್ ಫಾರ್ ಅನಾಲಜಿ ಎ ಇಸ್ ವಾಟ್ ಮ್ಯಾಕ್ಸಿಮಮ್ ಎ ಇಸ್ ಅ ವಾಟ್ ವಿ ಮ್ಯಾಕ್ಸಿಮಮ್ ವಿ ಮಿನಿಮಮ್ ಎ ಮ್ಯಾಕ್ಸಿಮಮ್ ವೇರ್ ಇಸ್ ದ ವಿ ಮಿನಿಮಮ್ ಎಕ್ಸ್ಟ್ರೀಮ್ ಪೊಸಿಷನ್ ವೆಲಾಸಿಟಿ ಇಸ್ ವಾಟ್ ಜೀರೋ ಅಟ್ ದಟ್ ಪಾಯಿಂಟ್ ಯುವರ್ ಎಕ್ಸಲರೇಷನ್ ಇಸ್ ವಾಟ್ ಮ್ಯಾಕ್ಸಿಮಮ್ ಅಂಡರ್ಸ್ಟ್ಯಾಂಡಿಂಗ್ ಇಟ್ ಆರ್ ನಾಟ್ ಓಕೆ ಜಸ್ಟ್ ಒಂದು ಅನಾಲಜಿ ನೆನ್ಪಿಟ್ಕೊಳಕ್ಕೆ ಅರ್ಥ ಆಯ್ತಾ ನೆಕ್ಸ್ಟ್ ಇದಾದ ತಕ್ಷಣ ಏನ್ ಮಾಡ್ಬೇಕು ನಾವು ಗ್ರಾಫ್ ಏನ್ ಮಾಡ್ಬೇಕು ಎ ವರ್ಸಸ್ ವಾಟ್ ಟಿ ಎಕ್ಸಲರೇಷನ್ ವರ್ಸಸ್ ವಾಟ್ ಟೈಮ್ ಸೊ ಎರಡು ಇಕ್ವೇಶನ್ ಇದೆ ಇಲ್ಲಿ ಒಂದು ಇಕ್ವೇಶನ್ ಏನು ಎ ಈಕ್ವಲ್ ಟು ಏನು ಎರಡು ಇಕ್ವೇಶನ್ ಇದೆ ತಾನೆ ಗ್ರಾಫ್ ಇಲ್ಲಿ ಏನ ಗ್ರಾಫ್ ನಂಬರ್ ಒನ್ ಎಕ್ಸಲರೇಷನ್ ವರ್ಸಸ್ ಏನು ಟೈಮ್ ವಾಟ್ ಇಸ್ ದ ಇಕ್ವೇಶನ್ ಎಕ್ಸಲರೇಷನ್ ಮೈನಸ್ ಒಮೆಗಾ ಸ್ಕ್ವೇರ್ ಎ ಕಾಸ್ ಒಮೆಗಾ ಟಿ ಯಾವ ಫಂಕ್ಷನ್ ಕಾಸ್ ಫಂಕ್ಷನ್ ಯಾವ ಫಂಕ್ಷನ್ ಕಾಸ್ ಫಂಕ್ಷನ್ ಸೊ ನಾವ್ we know that it is a cos function okay but is it starting from positive or negative what is the sign here negative enide ill sign enide negative positive idre illinda start madta idre negative idre illinda start madbeku kelagade inda so melagade inda hinga aagtidre curve iga kelagade inda hakodare curve hinga aagtira like this understanding it or not this point represents what minus ಒಮೆಗಾ ಸ್ಕ್ವೇರ್ ಎ ಈ ಪಾಯಿಂಟ್ ಏನ್ ರಿಪ್ರೆಸೆಂಟ್ ಮಾಡುತ್ತೆ ಪ್ಲಸ್ ಒಮೆಗಾ ಸ್ಕ್ವೇರ್ ಎ ವಾಟ್ ದ ಕ್ಲಾರಿಟಿ ವಾಟ್ ದ ಕ್ಲಾರಿಟಿ ಆಫ್ ದ ಗ್ರಾಫ್ ಏನಿದೆ ಮೈನಸ್ ಅಂದ್ರೆ ಕೆಳಗಡೆಯಿಂದ ಬರುತ್ತೆ ಕಾಸ್ ಪ್ಲಸ್ ಅಂದ್ರೆ ಮೇಲ್ಗಡೆಯಿಂದ ಬರುತ್ತೆ ಯಾವ ಕರ್ವ್ ಕಾಸ್ ಕರ್ವ್ ಇಲ್ಲ ನೆನ್ಪಿಟ್ಕೊಳ್ಳಿ ಸೈನ್ ಏನಿದು ಫಾರ್ ಪಾಸಿಟಿವ್ ಏನಿದು ಸೈನ್ ಪಾಸಿಟಿವ್ ಸೈನ್ ನೆಗೆಟಿವ್ ಅಂದ್ರೆ ಹೆಂಗ್ ಬರುತ್ತೆ ಕೆಳಗಡೆಯಿಂದ ಓಕೆನಾ ದಿಸ್ ಇಸ್ ಫಾರ್ ಪ್ಲಸ್ sin theta this is for minus sin theta same thing cos positive adre heng barutte nimge melgade inda barutte curve alli melgade inda cos negative adre kelagade inda barutte okay na anbitu gotira idu plus sin this is what minus sin this is plus cos this is for what minus cos what the clarity so nimge basics mathematics gotilla andre idu one kade note maadi itkoli nimge yavag beku adana ರಿಕಾಲ್ ಮಾಡ್ಕೊಂಡು ಬರೀಬಹುದು ಅರ್ಥ ಆಗ್ತಾ ಇದೆಯಾ ಓಕೆ ಫೈನ್ ಸೊ ನಾವ್ ದಿಸ್ ಇಸ್ ದ ಗ್ರಾಫ್ ಆಫ್ ವಾಟ್ ಎ ಅಂಡ್ ಟಿ ಸೊ ವೆಲಾಸಿಟಿಗೆ ಏನ್ ಬಂದಿತ್ತು ನಮಗೆ ಎಕ್ಸ್ಟ್ರೀಮ್ ಪೊಸಿಷನ್ಸ್ ಒಮೆಗಾ ಎ ಮೈನಸ್ ಒಮೆಗಾ ಎ ನೆನ್ಪಿಟ್ಕೊಳ್ಳಿ ಎಕ್ಸಲರೇಷನ್ಗೆ ಒಮೆಗಾ ಸ್ಕ್ವೇರ್ ಎ ಮೈನಸ್ ಒಮೆಗಾ ಸ್ಕ್ವೇರ್ ಎ ವೈಗೆ ಎ ಅಂಡ್ ಮೈನಸ್ ಎ ವೈಗೆ ಏನು ಎ ಅಂಡ್ ಓಕೆ ಸೊ ಐ ಕ್ಯಾನ್ ಓಕೆ ಇದು ಮುಗಿದ ಮೇಲೆ ಮಾಡಿದ್ದೆ ಬರೀತೇನೆ ಸೆಕೆಂಡ್ ಒನ್ ಎಕ್ಸಲರೇಷನ್ ವರ್ಸಸ್ ವಾಟ್ ವೈ ಮಾಡಬಹುದು ಡಿಸ್ಪ್ಲೇಸ್ಮೆಂಟ್ ಬಿಕಾಸ್ ವಿ ಹ್ಯಾವ್ ಎ ಇಕ್ವೇಶನ್ ಸೊ ನಮ್ಮ ಹತ್ರ ಏನಿದೆ ಎ ಇಸ್ ಈಕ್ವಲ್ ಟು ಮೈನಸ್ ಒಮೆಗಾ ಸ್ಕ್ವೇರ್ ವೈ ಕರೆಕ್ಟಾ ಸೊ ನಾವು ಎ ವರ್ಸಸ್ ವೈ ಅಂದ್ರೆ ದಿಸ್ ಇಸ್ ಎ ಎಕ್ಸಲರೇಷನ್ ದಿಸ್ ಇಸ್ ಅ ವಾಟ್ ವೈ ಸೊ ಎ ಇಸ್ ಟೇಕನ್ ಅಲಾಂಗ್ ವಾಟ್ ಎ ಇಸ್ ಟೇಕನ್ ಅಲಾಂಗ್ ವಾಟ್ ಆಕ್ಸಿಸ್ ವೈ ಆಕ್ಸಿಸ್ and y is displacement is athwa acceleration ang barithina adu illa confuse agutte acceleration is along what y. along what y axis and displacement ena displacement along what x axis so connecting this so wherever a is there I can write my capital y baribada yes because it is along what y axis displacement is along what x axis so I can write y is equal to minus omega square capital x baribodha because y a is replaced by y because your acceleration is taken along what y axis this displacement small y is replaced by what x because you are plotting it along what x axis so what you got omega square is a what constant omega square is a what constant. you got y is equal to minus mx where m is the what slope where m is the what slope. what the clarity What the clarity? Yes. Y is equal to mx is along this. Where is the y equal to minus mx? Like this. Understood or not? Okay. Ile maadbidu namdu swalpa. Geometry bala weak ide. This is what? Theta. One angle. What is this? Obtuse angle. Ena? Obtuse angle. This is acute angle. This is what? Acute angle. Okay. Na eradu kade tagondrunu answer tan theta en baruthe nimge same. Because second quadrant tan theta minus. Minus.
fourth quadrant tan theta minus only positive or what? Cos and secant. Okay, got the clarity? What the clarity of the graph? This is a graph for what? A and y. Now, what is the slope? Slope m is equal to n month. Omega square slope m is equal to n month. Then tan theta is equal to what? Omega square tan theta is equal to n appa? Omega square. Omega square. Use aitha tan theta is equal to n omega square. So omega square row jackdali a by y no bari bodalva? I can replace it what? A by y. Slope can also be what? Tan theta can also be written as a by y. So modulus. So add thing kelboda? For a and what? Y graph. What is the slope? Either a by y or what? Omega square. Understood or not? This is by default. By default. Change in y divided by what? Change in displacement. Understood the graph? Yes, easy. Yes, a and y hang barate nimge. Equation of a straight line passing through the origin with a what? Negative slope. With a negative slope. Negative slope for tan is in what? Either second and fourth quadrant. Here positive. Here positive. That is y is equal to mx. Understood the analogy? Acceleration along y, displacement along x. So we can replace by y this by what? X. Omega square is a constant, that is m. Y is equal to minus mx. Okay, now ಇಲ್ಲಿ ಇನ್ನೊಂದು ಎರಡು ಗ್ರಾಫ್ ಬರುತ್ತೆ. ಓಕೆ, ದಟ್ ಈಸ್ ಎಕ್ಸಲರೇಷನ್ ವರ್ಸಸ್ ವೆಲಾಸಿಟಿ. ಓಕೆನಾ? ಅಥವಾ ವೆಲಾಸಿಟಿ ವರ್ಸಸ್ ಟೂ ಗ್ರಾಫ್ ಇದೆ ನೋಡೋಣ. ನಂಬರ್ ಒನ್ ಓಕೆ, ಲೆಟ್ ಮೀ ಚೆಕ್. ವಿ ಹ್ಯಾವ್ ಟೂ ಗ್ರಾಫ್ಸ್. ಎನಿಥಿಂಗ್ ಇಸ್ ಲೆಫ್ಟ್? ನಥಿಂಗ್ ಇಸ್ ಲೆಫ್ಟ್. ಓಕೆ, ಸೊ ಎಕ್ಸ್ಪರಿಮೆಂಟ್ ಎಕ್ಸಲರೇಷನ್ ಆಗಿದೆಯಲ್ಲ, ಒಮೆಗಾ ಸ್ಕ್ವೇರ್ ಎ ಆಗಿದೆಯಲ್ವಾ? ಮೀನ್ ಪೊಸಿಷನ್ ಮಾಡೋದಲ್ಲ ಏನ್ರು, ಯಾವ್ದು ಉಳಿದಿಲ್ಲ ತಾನೆ, ಬರ್ತಿದ್ದ ತಾನೆ ಎಕ್ಸ್ಪರಿಮೆಂಟ್ಗೆ. ಡಸ್ಟ್ ಕೊಡದ ನೆಕ್ಸ್ಟ್, ದಟ್ ಈಸ್ ವೆಲಾಸಿಟಿ ವರ್ಸಸ್ ಡಿಸ್ಪ್ಲೇಸ್ಮೆಂಟ್ ಗ್ರಾಫ್. ಏನು ವೆಲಾಸಿಟಿ ವರ್ಸಸ್ ಏನು? ಡಿಸ್ಪ್ಲೇಸ್ಮೆಂಟ್ ಗ್ರಾಫ್. ಓಕೆ, ಸೊ ವೆಲಾಸಿಟಿ ಇಸ್ ಟೇಕನ್ ಅಕ್ರಾಸ್ y axis. Velocity is taken across what? Y axis. So graph level padana. Velocity very very important. Velocity versus what? Displacement graph. Enappa velocity versus displacement graph. Na nimge ond nenpit kodak helide. Yeno? Illi en tagondidini? Velocity. Illi en tagondidivi? Displacement. En tagondidivi illi? Displacement. What is the extreme positions of velocity? Omega a ಮೈನಸ್ ಒಮೇಗಾ ಎ. ಎಸ್ ಆರ್ ನೋ ನೆನ್ಪಿಟ್ಟು ಕೂಡ ಕೇಳಿದ್ದೆ. ಎಕ್ಸ್ಟ್ರೀಮ್ ಪೊಸಿಷನ್ಸ್ ಏನು? ಒಮೇಗಾ ಎ ಅಂಡ್ ವಾಟ್? ಮೈನಸ್. ಅರ್ಥ ಆಯ್ತಾ ಏನ್ರ? ವಾಟ್ ಇಸ್ ದ ಎಕ್ಸ್ಟ್ರೀಮ್ ಪೊಸಿಷನ್ ಫಾರ್ ಎ? ವೈ ಎ ಅಂಡ್ ವಾಟ್? ಮೈನಸ್ ಎ. ಸೊ ಯುವರ್ ಕರ್ವ್ ಹ್ಯಾಸ್ ಟು ಪಾಸ್ ಥ್ರೂ ದಿಸ್ ಫೋರ್ ಪಾಯಿಂಟ್. ಅರೆ ಬಾಪ್ರೆ, ಯುವರ್ ಗ್ರಾಫ್ ಹ್ಯಾಸ್ ಟು ಕಂಟೈನ್ ವಾಟ್? ಫೋರ್ ಪಾಯಿಂಟ್ಸ್. ಬಿಕಾಸ್ ವೈ ಇದೆ ಅಂದ್ರೆ y is both maxima and minima. Velocity maxima and minima. So I add to graph na compare madabodha. One, what it can connect will be what? Square. Easy. High school alli idu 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 right? You can create a what? Circle. You can create a what? Asteroid madabodhu. Idike ing baradre enanta karitare idike asteroid anta karitare. Enanta karitare idike asteroid madabodhu. But we have to find alva, we have to find the what? Trajectory find ಮಾಡಬೇಕು. ಯಾವ್ದು ಇದು ಕರ್ವ್? ಬಟ್ ವಿ ನೋ ದ ವಾಟ್? ಎಕ್ಸ್ಟ್ರೀಮ್ ಪಾಯಿಂಟ್ಸ್. ಏನಕ್ಕೆ ನಿಮ್ಗೆ ಬರ್ದಿರೋದಂದ್ರೆ, ನಾನೀಗ ಆನ್ಸರ್ ಮಾಡಿದ ತಕ್ಷಣ ನಿಮ್ಗೇನಾಗತ್ತೆ, ಇದು ಇಂಥ ಗ್ರಾಫ್ ಅಂತಾನೆ ಗೊತ್ತಾಗ್ಬಿಡತ್ತೆ. ಬಟ್ ನಿಮಗೆ ಎಕ್ಸ್ಟ್ರೀಮ್ ಪಾಯಿಂಟ್ಸ್ ಮರ್ತೋಗುತ್ತೆ. ಏನ್ ಮರ್ತೋಗುತ್ತೆ? ಎಕ್ಸಾಮ್ ಬರೋ ಅಷ್ಟಿಗೆ ಎಕ್ಸ್ಟ್ರೀಮ್ ಪಾಯಿಂಟ್ ಮರ್ತಿರ್ತೀರಾ. ಗ್ರಾಫ್ ವಿಲ್ ಬಿ ಯಾವ್ದಂತ ನೋಡೋಣ. ಸೊ ಓಕೆ, ವಾಟ್ ಇಸ್ ದ ಇಕ್ವೇಶನ್ ವಿ ನೋ ವೆಲಾಸಿಟಿ? ಒಮೆಗಾ ಎ ಕಾಸ್ ಒಮೆಗಾ ಟಿ. ಬಟ್ ಅದು ಯೂಸ್ ಬರಲ್ಲ ಅಂತ ಹೇಳಿದ್ದೀನಿ, ಹೌದಾ? ನ್ಯೂಮರಿಕಲ್ಸ್ ಮಾಡ್ತಾ ಇದ್ರೆ ತಾನೆ ಗ್ರಾಫ್ಗೆ. ಓಕೆ, ಯಾವ್ದು ಯೂಸ್ ಮಾಡ್ಬೋದು? ಇನ್ನೊಂದು ಒಮೆಗಾ ಇಂಟು ವಾಟ್? ರೂಟ್ ಆಫ್. ಅದ್ರದ್ದು ಆಲ್ರೆಡಿ ಗ್ರಾಫ್ ತೆಗ್ದಿದೀವಾ? ವಿ ಇಸ್ ಈಕ್ವಲ್ ಟು ಒಮೆಗಾ ಎ ಕಾಸ್ ಒಮೆಗಾ ಟಿ. ದಟ್ ಇಸ್ ದ ವಾಟ್? ರಿಲೇಷನ್ಶಿಪ್ ಬಿಟ್ವೀನ್ ವೆಲಾಸಿಟಿ ಅಂಡ್ ಟೈಮ್. ಸೊ ಈ ಗ್ರಾಫ್ಗೆ ಏನ್ ಬೇಕು ನಮ್ಗೆ? ವೆಲಾಸಿಟಿ ಅಂಡ್ ವೈ. ವೆಲಾಸಿಟಿ ಅಂಡ್ ವೈಗೆ ಇದೆಯಾ ಇದು? ಈ ಇಕ್ವೇಶನ್ ಸಾಲ್ವ್ ಮಾಡಿದ್ರೆ ಬರುತ್ತ ಗ್ರಾಫ್ ಏನ್ರ ಬರುತ್ತೆ ಅಲ್ವಾ? ಓಕೆ, ನಾವ್ ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್. ಸ್ಕ್ವೇರಿಂಗ್ ಆನ್ v ಸ್ಕ್ವೇರ್ ಒಮೆಗಾ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್. ಕರೆಕ್ಟಾ?
Now v square is equal to what? Omega square a square minus omega square. So can I take this side? V square plus omega square y square is equal to what? Omega square. Divide entire thing. V square by omega square a square plus omega square y square by what? Omega square, which is equal to what? 1. What is cancel? Omega square. So I can write v square divided by omega a whole square plus y square by what? A whole square, which is equal to what? There is an equation. X square by a square plus y square by b square is equal to 1. This equation represents equation of ellipse. Equation of ellipse. Understood or not? So now understood why mathematics is important. Then what is this curve represents? Ellipse. What is this curve represents? Ellipse. Let me draw the first ellipse because our geometry is Guttalva Nimge Nam geometry. Okay, hey, Madadu Namadili drawing book or Sidra, he never Britannilla. Now the school only drawing Tindigomirada. Okay, understood? Is it looking like ellipse? And draw now biology said Tondilla, second to all the car. I'll have the Tondidra diagram 36. ಏನ್ರಾ ಏನ್ ಬಾಳ ಅಂದ್ರೆ ಒಂದು ಹಾರ್ಟಿನ ಚಿತ್ರ ಪದೇ ಪದೇ ತೆಗಿತಿದ್ವಿ. ಏನು ಯಾರು ಒಬ್ರು ಎತ್ಕೊಂಡು ಹೋಗ್ತಿದ್ರು ಹಾರ್ಟ್ ಏನ್ ಮಾಡ್ತೀರ? ಅದನ್ನ ಅವಕಾಶ ಸಿಕ್ಕಿಲ್ಲ ನಮಗೆ. ಏನು ಓಕೆ ಎಲಿಪ್ಸ್ ಅರ್ಥ ಆಗ್ತಾ? ಓಕೆ, ಗಾಟ್ ದ ಕ್ಲಾರಿಟಿ? ವಾಟ್ ಇಸ್ ದ ಗ್ರಾಫ್ ವರ್ಸಸ್ ಏನು? ವಿ ವರ್ಸಸ್ ವೈ ಇಸ್ ಅ ವಾಟ್ ಎಲಿಪ್ಸ್ ಹೆಂಗ್ ಬಂತು ಅಂತ ಗೊತ್ತಾಯ್ತಾ? ಈಗ ನೋಡಿ, ವೆಲಾಸಿಟಿ ದ ಎಕ್ಸ್ಟ್ರೀಮ್ ಎಂಡ್ ಏನ್ ಬರುತ್ತೆ? ಒಮೆಗಾ ಎ ಮೈನಸ್ ಒಮೆಗಾ ಎ. ಡಿಸ್ಪ್ಲೇಸ್ಮೆಂಟ್ ದು ಎ ಮೈನಸ್ ಎ. ಗಾಟ್ ದ ಕ್ಲಾರಿಟಿ? Graph is easy. We come to the conclusion from this equation. This is a what? Ellipse. So now one more important. If I multiply velocity and y, what I will get? Velocity is a what? Displacement by time. Yes or no? Velocity is a what? Displacement by time. Yes or no? Y by t into what? Y. What is the quantity we get? Y square by t. There is no more use. Otherwise, we would calculate what? Area under the curve. Yes, area under the curve use agirada. V into y multiply madadre yenu baralla nimge. V by y madadre barutte. Y by v madadre use barutte nimge. Either time adru barutte illandre frequency adru barutte. Artha agta idya? Okay, what is the area of the ellipse? Pi ab. What is the area? Pi ab. What is the area of the ellipse? Pi AB. Nenpittukoli. Okay na? Then next. Next, let us go to the next one. Next one graph is the what? Acceleration versus velocity. Athwa velocity versus ena? Acceleration. Velocity versus acceleration. Very very important graphs. Kelta nimge. At least graph yavag baruthe idakke? Alli sign kottirtane. ಮುಂಚೆ ಮಾಡಿದ್ವಲ್ಲ ವೈ ಇಸ್ ಈಕ್ವಲ್ ಟು ಏನು ಎ ಸೈನ್ ಒಮೆಗಾ ಟಿ. ಕರ್ವ್ ಯಾವ್ದು ಬರುತ್ತೆ? ಸೈನ್. ಎಕ್ಸ್ಟ್ರೀಮ್ ವೈಗೇನು ಎ ಅಂಡ್ ಮೈನಸ್ ಎ. ವೆಲಾಸಿಟಿಗೆ ಇನ್ ಟರ್ಮ್ಸ್ ಆಫ್ ಒಮೆಗಾ ಎ ಕಾಸ್ ಒಮೆಗಾ ಟಿ. ಯಾವ್ದು ಕರ್ವ್? ಕಾಸ್ ಕರ್ವ್ ಪಾಸಿಟಿವ್. ಅರ್ಥ ಆಯ್ತಾ? ಒಮೆಗಾ ಎ ಮೈನಸ್ ಒಮೆಗಾ ಎ. ನೆಕ್ಸ್ಟ್ ಎಕ್ಸಲರೇಷನ್ ವರ್ಸಸ್ ಟೈಮ್. ಎ ಇಸ್ ಈಕ್ವಲ್ ಟು ಮೈನಸ್ ಒಮೆಗಾ ಸ್ಕ್ವೇರ್ ಎ ಸೈನ್ ಒಮೆಗಾ ಟಿ. ಸೈನ್ ಕರ್ವ್ ಬಟ್ ಇನ್ ದ ವಾಟ್? ನೆಗೆಟಿವ್ ಡೈರೆಕ್ಷನ್. ಸೈನ್ ಕರ್ವ್ in the what? Negative direction. But when you come across velocity and y, velocity and acceleration, velocity and y, velocity and acceleration, one between yado a and y, you know, a and y. So you can draw like this. Yes or no? Okay, now again come across the new graph, velocity and acceleration graph, you know, velocity and acceleration graph. This is so velocity is taken across here, acceleration is taken across here. What is the maximum points? Velocity omega a. Omega a. This is what? Minus omega a. Acceleration minus omega square a. This is what? Minus omega square a. Understood? At least nenpiratha idukku yen baruthe? Ellipse baruthe. Idukku yen baruthe? Ellipse. So e equation enadru use baruthe nodi.
ಬರಲ್ಲ ಏನಕ್ಕೆ ಗ್ರಾಫ್ ಇಸ್ ಬಿಟ್ವೀನ್ ವಾಟ್ ಎ ಅಂಡ್ ಬಿ ಗ್ರಾಫ್ ಇಸ್ ಬಿಟ್ವೀನ್ ವಾಟ್ ಎ ಅಂಡ್ ಬಿ ವಾಟ್ ಇಸ್ ದ ವೆಲಾಸಿಟಿ ಒಮೆಗಾ ಇಂಟು ವಾಟ್ ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ಸ್ಕ್ವೇರ್ ಎರಡು ಕಡೆ ಕಾಮನ್ ಏನಿದೆ ವೈ ಕಾಮನ್ ಇದೆಯಾ ಇಫ್ ಐ ರಿಪ್ಲೇಸ್ ದ ವೈ ದೆನ್ ಐ ಕ್ಯಾನ್ ಗೆಟ್ ದ ವಾಟ್ ರಿಲೇಷನ್ ಬಿಟ್ವೀನ್ ವಾಟ್ ವಿ ಅಂಡ್ ಎ ಫ್ರಮ್ ಇಕ್ವೇಶನ್ ಒನ್ ಫ್ರಮ್ ಏನ ಫ್ರಮ್ ಇಕ್ವೇಶನ್ ಒನ್ ಓಕೆ ಏನ್ ಬರೀಬಹುದು ವೈ ಈಕ್ವಲ್ ಟು ಮೈನಸ್ ಎ ಬೈ ಒಮೆಗಾ ಸ್ಕ್ವೇರ್ ಏನ್ ಬರೀಬಹುದು ವೈ ಇಸ್ ಈಕ್ವಲ್ ಟು ಏನು ಮೈನಸ್ ಎ ಬೈ ಬರೀಬಹುದಾ ವೈ ಇಲ್ಲೇ ಇಟ್ಕೊಳ್ಳಿ ಮೈನಸ್ ಒಮೆಗಾ ಸ್ಕ್ವೇರ್ ನ ಕೆಳಗೆ ಕಳಿಸಿ ಅರ್ಥ ಆಯ್ತಾ ನಾವು ಈ ವ್ಯಾಲ್ಯೂನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬಹುದಾ ಮಾಡಬಹುದಾ ಇಲ್ವಾ ವಿ ಇಸ್ ಈಕ್ವಲ್ ಟು ಒಮೆಗಾ ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಒಮೆಗಾ ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ವಾಟ್ ಇಸ್ ವೈ ವೈ ಎಲ್ಲಿಂದ ಬಂತು ಇಲ್ಲಿಂದ ಬಂತು ತಾನೇ ಎ ಮೈನಸ್ ಒಮೆಗಾ ಸ್ಕ್ವೇರ್ ಸಮಜ್ಲಿಯಾ ಮೈನಸ್ ಎ ಬೈ ಒಮೆಗಾ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಅಂಡರ್ಸ್ಟುಡ್ ಆರ್ ನಾಟ್ ಓಕೆ ಸಾರಿ ಒಮೆಗಾ ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ಹೋಲ್ ಸ್ಕ್ವೇರ್ ಏನು ಪ್ಲಸ್ ಎ ಸ್ಕ್ವೇರ್ ಬೈ ವಾಟ್ ಒಮೆಗಾ ಸ್ಕ್ವೇರ್ ಸೊ ಐ ಕ್ಯಾನ್ ಕ್ರಾಸ್ ಮಲ್ಟಿಪ್ಲೈ ಎಸ್ ಆರ್ ನೋ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಬೈ ವಾಟ್ ಒಮೆಗಾ ಸ್ಕ್ವೇರ್ ಸೊ ರೂಟ್ ಇಂದ ಆಚೆ ಏನ್ ಬರುತ್ತೆ ನಮಗೆ ಒಮೆಗಾ ಸ್ಕ್ವೇರ್ ಬರುತ್ತಾ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಬೈ ವಾಟ್ ಒಮೆಗಾನಾ ಒಮೆಗಾ ಒಮೆಗಾ ಕ್ಯಾನ್ಸಲ್ ಸೊ ವಾಟ್ ವಿ ಲೆಫ್ಟ್ ವಿ ಇಸ್ ಈಕ್ವಲ್ ಟು ರೂಟ್ ಆಫ್ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಸ್ಕ್ವೇರ್ ಮಾಡಿದ್ರೆ ವಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಏನು ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ಅಂಡರ್ಸ್ಟುಡ್ ಅದಕ್ಕೆ ಅದಕ್ಕೆ ವೆರಿ ಗುಡ್ ಒಮೆಗಾ ಟು ದ ಪವರ್ ಏನಾಗುತ್ತೆ ಇದು ಫೋರ್ ವೆರಿ ಗುಡ್ ಥ್ಯಾಂಕ್ ಯು ಒಮೆಗಾ ಟು ದ ಪವರ್ ಫೋರ್ ದಿಸ್ ವಿಲ್ ಬಿ ವಾಟ್ ಒಮೆಗಾ ಸ್ಕ್ವೇರ್ ದಿಸ್ ವಿಲ್ ಬಿ ವಾಟ್ ಒಮೆಗಾ ಸ್ಕ್ವೇರ್ ಅರ್ಥ ಆಯ್ತಾ ಏನಿದೆ ಎ ಬೈ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಬೈ ಏನು ಒಮೆಗಾ ಪವರ್ ಫೋರ್ ಓಕೆ ಥ್ಯಾಂಕ್ ಯು ವೆರಿ ಮಚ್ ಓಕೆ ವಯಸ್ಸಾಯ್ತಲ್ವಾ ಏನ್ ಮಾಡ್ತೇನೆ ಮೆಮರಿ ಲಾಸ್ ಆಗುತ್ತೆ ಹಂಗೆ ಒಮೆಗಾ ಪವರ್ ಫೋರ್ ಎ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಬೈ ಒಮೆಗಾ ಕೆಳಗಡೆ ಏನ್ ಬಂತು ಒಮೆಗಾ ಸ್ಕ್ವೇರ್ ಅಂಡರ್ಸ್ಟುಡ್ ಆರ್ ನಾಟ್ ಅಂಡರ್ಸ್ಟುಡ್ ಆರ್ ನಾಟ್ ಎನಿಥಿಂಗ್ ಮಿಸ್ಟೇಕ್ ದಿಸ್ ಇಸ್ ಕರೆಕ್ಟ್ ಅಲ್ವಾ ವಿ ಇಸ್ ಈಕ್ವಲ್ ಟು ವಾಟ್ ಒಮೆಗಾ ರೂಟ್ ಆಫ್ ಇಲ್ಲ ರೂಟ್ ರೂಟ್ ಅಂಡರ್ ರೂಟ್ ಇಸ್ ವಾಟ್ ಕ್ಯಾನ್ಸಲ್ ಆದ್ರೆ ಏನ್ ಬಂತು ಒಮೆಗಾನಾ ಒನ್ ಬೈ ಒಮೆಗಾ ರೂಟ್ ಆಫ್ ವಾಟ್ ಒಮೆಗಾ ಪವರ್ ಫೋರ್ ಎ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಅಂಡರ್ಸ್ಟುಡ್ ಆರ್ ನಾಟ್ ನೌ ಸ್ಕ್ವೇರ್ ಇಟ್ ನೌ ವಾಟ್ ಸ್ಕ್ವೇರ್ ಇಟ್ ಸೊ ಎಲ್ಲಿ ಬರೆಯೋದು ಎಲ್ಲಿ ಬರೆಯೋದು ಇದು ಅರೇಂಜ್ ಮಾಡ್ಲಾ ಆಮೇಲೆ ಬರೆಯೋಣ ಎಕ್ಸ್ಟ್ರೀಮ್ ಪಾಯಿಂಟ್ಸ್ ಗೊತ್ತಿದೆ ಅಲ್ವಾ ಓಕೆ ಫೈನ್ ಓಕೆ ನಾವು ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ ಏನಾಗುತ್ತೆ ಇದು ವಿ ಸ್ಕ್ವೇರ್ ಒನ್ ಬೈ ಒಮೆಗಾ ಸ್ಕ್ವೇರ್ ಸ್ಕ್ವೇರ್ ಅಂಡ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಒಮೆಗಾ ಪವರ್ ಫೋರ್ ಎ ಸ್ಕ್ವೇರ್ ಮೈನಸ್ ವಾಟ್ ಎ ಸ್ಕ್ವೇರ್ ವಾಟ್ ದ ಕ್ಲಾರಿಟಿ ವಾಟ್ ದ ಕ್ಲಾರಿಟಿ ಆರ್ ನಾಟ್ ನೌ ವಿ ಸ್ಕ್ವೇರ್ ಸೆಂಡ್ ಒನ್ ಬೈ ಒಮೆಗಾ ಸ್ಕ್ವೇರ್ ಇನ್ ಸೈಡ್ ಏನಾಗುತ್ತೆ ಒಮೆಗಾ ಪವರ್ ಫೋರ್ ಎ ಸ್ಕ್ವೇರ್ ಬೈ ವಾಟ್ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಬೈ ವಾಟ್ ಒಮೆಗಾ ಸ್ಕ್ವೇರ್ ದಿಸ್ ವಿಲ್ ಬಿ ವಾಟ್ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಬೈ ವಾಟ್ ಒಮೆಗಾ ಸ್ಕ್ವೇರ್ ವಿಚ್ ಇಸ್ ಈಕ್ವಲ್ ಟು ವಾಟ್ ಇದು ಈ ಕಡೆ ಬಂದ್ರೆ ಬಿ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಬೈ ಒಮೆಗಾ ಸ್ಕ್ವೇರ್ ಇಸ್ ಈಕ್ವಲ್ ಟು ವಾಟ್ ಒಮೆಗಾ ಸ್ಕ್ವೇರ್ ದಿಸ್ ಹ್ಯಾಸ್ ಟು ಡಿವೈಡ್ ಸೊ ವಿ ಸ್ಕ್ವೇರ್ ಬೈ ವಾಟ್ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಎ ಸ್ಕ್ವೇರ್ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಇಂಟು ವಾಟ್ ಒಮೆಗಾ ಸ್ಕ್ವೇರ್ ವಿಚ್ ಇಸ್ ಈಕ್ವಲ್ ಟು ವಾಟ್ ಒನ್ ದಿಸ್ ಇಸ್ ವಿ ಸ್ಕ್ವೇರ್ ಬೈ ವಾಟ್ ಒಮೆಗಾ ಇಂಟು ಎ ಹೋಲ್ ಸ್ಕ್ವೇರ್ ಬರೀಬೋದಾ ಇಲ್ಲಿ ಎ ಸ್ಕ್ವೇರ್ ಒಮೆಗಾ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಬರೀಬೋದಾ ಒಮೆಗಾ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಏನು ಒಮೆಗಾ ಪವರ್ ಫೋರ್ ಎ ಹೋಲ್ ಸ್ಕ್ವೇರ್ ಎ ಸ್ಕ್ವೇರ್ ಏನ್ ರಿಪ್ರೆಸೆಂಟ್ ಮಾಡುತ್ತೆ ದಿಸ್ ಇಲ್ಲಿ ಅರ್ಥ ಆಯ್ತಾ ಯಾರು ವಿಡಿಯೋ ನೋಡೋರು ಎಲ್ಲಿ ಮಿಸ್ಟೇಕ್ ಮಾಡಿದ್ದೀವಿ ಗೊತ್ತಾಯ್ತಾ ಆಗತ್ತೆ ವುಮನ್ ಮೇಡ್ ಮಿಸ್ಟೇಕ್ ವಿ ಅಪೊಲೈಸ್ ಫಾರ್ ದಟ್
सो ओमेगा स्क्वेर ऐन ओमेगा पवर् फोर क्रॉस मल्टिप्लाई ओमेगा पवर् फोर इमेगा पवर् फोर रूट ओमेगा पवर् फोर ओमेगा स्क्वेर इगढ़ हे ओमेगा बंद मेले स्क्वेर मारती ओके ना इज इट रिप्रेजेंटिंग एलिप्स इज इट रिप्रेजेंटिंग व्हाट एलिप्स सो एक्स स्क्वायर बाय ए स्क्वायर प्लस वाई स्क्वायर बाय बी स्क्वायर इज इक्वल टू व्हाट वन रिप्रेजेंट्स द व्हाट एलिप्स सो बी एंड व्हाट ए बी एंड व्हाट ए सो नाउ इट विल बी लाइक एलिप्स ओके वन एंड ओमेगा ए इन्नोंदु माइनस ओमेगा ए वन साइड minus omega square a this side omega square a got the clarity got the clarity nodi bekare omega a ide kelagade omega a ide tane one kade melagade omega a kelagade minus omega a one kade omega square a inond kade minus omega square a understood or not got the clarity between the graph bada kade nimge graph ishte tagdirtane ellipse heng bant anta artha madsidna nimge ಬಹಳ ಕಡೆ ನೀವು ಬುಕ್ ಅಲ್ಲಿ ತಗೊಂಡ್ರೆ ಬರೀ ಗ್ರಾಫ್ ಹಾಕ್ಬಿಟ್ಟಿರ್ತೇನೆ ಏನಾಕಿರ್ತೇನೆ ನಿಮ್ಗೆ ಗ್ರಾಫ್ ಅದು ಎಲಿಪ್ಸ್ ಏನಕ್ಕೆ ಬಂತು ಯಾವ ತರ ಬರುತ್ತೆ ಅಂತ ಗೊತ್ತಾಯ್ತಾ ಎಕ್ಸ್ಟ್ರೀಮೆಂಟ್ಸ್ ಹೆಂಗಿರುತ್ತೆ ಅಂತ ನೆನ್ಪಿಟ್ಕೋತೀರಾ ಓಕೆ ಫೈನ್ ದಿಸ್ ಇಸ್ ಆಲ್ ಅಬೌಟ್ ದ ವಾಟ್ ಗ್ರಾಫ್ ದಿಸ್ ಇಸ್ ಆಲ್ ಅಬೌಟ್ ದ ವಾಟ್ ಗ್ರಾಫ್ ಸೊ ಇಲ್ಲಿಗೆ ಏನಾಯ್ತು ನಿಮ್ಗೆ ವೆಲಾಸಿಟಿ ಅಂಡ್ ಎಕ್ಸಲರೇಷನ್ ಇಸ್ ವಾಟ್ ಫಿನಿಶ್ಡ್ ಲೆಟ್ ಅಸ್ ಗೋ ಟು ದ ನೆಕ್ಸ್ಟ್ ಟಾಪಿಕ್ ಏನು ಲೆಟ್ ಅಸ್ ಗೋ ಟು ದ ವಾಟ್ ನೆಕ್ಸ್ಟ್ ಟಾಪಿಕ್ ಓಕೆ ಸೊ ಏನಾದ್ರು ಬರೀಬೇಕಾ ಇಲ್ಲಿ ಜನರಲೈಸ್ಡ್ y v and acceleration at mean position ena at mean position at extreme position ena at extreme position one second let me change the pen okay at mean position en irutte nimge y zero y en irutte generalize maadibidona alva what is the y zero zero irutte thane at extreme position a velocity ओमेगा ए वेलोसिटी व्हाट ओमेगा ए एक्सट्रीम पोजीशन ಒಂದು ನೆನಪಿಟ್ಕೊಂಡ ಬಿಡುತ್ತಮ್ಮ ಇದನ್ನ ನೆನಪು ತಲೆಗೆ ನೆನಪಿಟ್ಕೋ ವೆಲೋಸಿಟಿ ಮೇಲೆ ಹೋದಂಗೆಲ್ಲ ಏನಕ್ಕೆ ನೀನು ನಿಂತು ಬಿಡ್ತೀಯ ಮೇಲೆ ಹೋದಂಗೆಲ್ಲ ಏನಕ್ಕೆ ಸ್ಟೆಗ್ನೆಂಟ್ ಆಗ್ಬಿಡುತ್ತೆ ನನಗೆ ಬರುತ್ತೆ ಅಂತ ಹೇಳಿ ಓದೋದು ಬಿಟ್ಬಿಡ್ತೀರ ಬಹಳ ಜನಕ್ಕೆ ಈಗ ಮುಗಿಸ್ಬಿಟ್ಟಿರ್ತಾರೆ ಪೋರ್ಷನ್ ಏ ನಂದಾಗೋಗಿದೆ ಅಂದ್ರೆ ಏನಲ್ಲಿ ಮೂಮೆಂಟೇ ಇಲ್ಲ ಅಂತ ಅರ್ಥ ಆಗ್ತಾ ಇದೆ ವೆಲೋಸಿಟಿ ನಿಂತ್ಬಿಟ್ಟಿದೆ ಓದೋದು ಬಿಟ್ಬಿಡ್ತಾನೆ ಅಂತ ಅರ್ಥ ಆಗ್ತಾ ಇದನ್ನ ನೆನ್ಪಿಟ್ಕೊಳ್ಳಿ ಆಟ್ ಎಕ್ಸ್ಟ್ರೀಮ್ ಪೊಸಿಷನ್ ಯುವರ್ ವೆಲಾಸಿಟಿ ಇಸ್ ವಾಟ್ ಈಗ ಬೆಟ್ಟದ ಮೇಲೆ ಹತ್ತದ ಮೇಲೆ ಇನ್ನು ಯಾರು ಓಡಾಡ್ತಾರನ ತುದಿಗೆ ಹತ್ತದ ಮೇಲೆ ಏನ್ ಮಾಡ್ತಾರಪ್ಪ ತುದಿಗೆ ಹೋದ್ಮೇಲೆ ಯಾರು ಓಡಾಡ್ತಾರ ಅದನ್ನ ನೆನ್ಪಿಟ್ಕೊಳ್ಳಿ ಕೆಳಗಡೆಯಿಂದ ಹೋಗ್ಬೇಕಾದ್ರೆ ದೇರ್ ಇಸ್ ಅ ವೆಲಾಸಿಟಿ ಇಳಿಬೇಕಾದ್ರೆ ಏನಿರುತ್ತೆ ದೇರ್ ಇಸ್ ಅ ವಾಟ್ ವೆಲಾಸಿಟಿ ಹತ್ತು ನಿಂತ ಮೇಲೆ ಸುಮ್ ತನ್ನ ಕುಂದಿರ್ಬೇಕು ಅಲ್ಲಿ ಏನ್ ಮಾಡ್ಬೇಕು ತನ್ನಗ ಕುಂದಿರ್ಬೇಕು ಎಲ್ಲಾ ಸಿಲೆಬಸ್ ಮುಗಿದ್ಮೇಲೆ ತನ್ನ ಕುಂತು ರಿವಿಷನ್ ಮಾಡ್ಬೇಕು ಏನ್ ಮಾಡ್ಬೇಕು ರಿವಿಷನ್ ಎಷ್ಟೆಷ್ಟು ರಿವಿಷನ್ ಮಾಡ್ತೀರ ಅಷ್ಟೆಷ್ಟು ಏನಾಗುತ್ತೆ ನಿಮ್ಗೆ ಎನರ್ಜಿ ಬರುತ್ತೆ ಹಾ ಮೀನ್ ಪೊಸಿಷನ್ ಎಕ್ಸಲರೇಷನ್ ಏನೋ ಜೀರೋ ಎಕ್ಸಲರೇಷನ್ ಏನೋ ಇಲ್ಲಿ ಒಮೆಗಾ ಸ್ಕ್ವೇರ್ ಎ ಮೇಲೆ ಆಯ್ತಮೇಲೆ ಏನ್ ಮಾಡ್ಬೇಕು ತಮ್ಮ ಯು ಶುಡ್ ಹ್ಯಾವ್ ಗ್ರೇಟ್ ಎಕ್ಸಲರೇಷನ್ ಮೇಲೆ ಹೋದ್ಮೇಲೆ ಏನಿರ್ಬೇಕು ಗ್ರೇಟ್ ಎಕ್ಸಲರೇಷನ್ ಏನಕ್ಕೆ ಟು ಡೂ ವರ್ಕ್ ವರ್ಕಿಂಗ್ ಮಾಡಕ್ ಏನ್ ಬೇಕು ಫೋರ್ಸ್ ಬೇಕು ಏನ್ ಮಾಡಕ್ ಫೋರ್ಸ್ ಮೇಲೆ ಮನುಷ್ಯ ಜೀವನದಲ್ಲಿ ಮೇಲೆ ಹತ್ತಿದ ಮೇಲೆ ಒಂದು ಎಕ್ಸಲರೇಷನ್ ಸಿಗುತ್ತೆ ಏನ್ ಸಿಗುತ್ತೆ ನಿಮಗೆ ಗ್ರೇಟ್ ಎಕ್ಸಲರೇಷನ್ ಆ ಗ್ರೇಟ್ ಎಕ್ಸಲರೇಷನ್ ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಬೇಕು ಫೋರ್ಸ್ ನ ನೆನ್ಪಿಟ್ಕೋತೀರಾ ಕೆಳಗಡೆ ಇದ್ದಾಗ ನೋ ಮೋಟಿವೇಶನ್ ಕೆಳಗಡೆ ಇದ್ದಾಗ ನೋ ಮೋಟಿವೇಶನ್ ನೋ ಎನರ್ಜಿ ನೋ ವರ್ಕ್ ನೋ ಎನರ್ಜಿ ನೋ ವರ್ಕ್ ಮೇಲೆ ಬಂದಾಗ ಜಾಸ್ತಿ ಕೆಲಸ ಮಾಡ್ಬೋದಾ ಸೊ ಅರ್ಥ ಆಗ್ತಾ ಇದೆಯಾ ಹಂಗಾದ್ರೂ ನೆನ್ಪಿಟ್ಕೊಳ್ಳಿ ಒಂದು ಅನಾಲಜಿ ಅಷ್ಟೇ ಓಕೆ ನೆಕ್ಸ್ಟ್ ಲೆಟ್ ಅಸ್ ಗೋ ಟು ವಾಟ್ ವಾಟ್ ಹ್ಯಾಪನ್ಸ್ ಇನ್ ಒನ್ ಆಸಿಲೇಷನ್ ವಾಟ್ ಹ್ಯಾಪನ್ಸ್ ಇನ್ ಒನ್ oscillation not in one oscillation one complete oscillation enappa one complete oscillation what is going to happen so now one complete oscillation this is my mean position this is what my andre general the mean position anno badli now my position just this is the mean position so first the object goes up and reaches the what maximum value that is a yes or no yes. then come back to the what mean position that is what a then again go this side yes or no yes. that is what a again come back to what mean position so ellinda start madittu illinda na yes or no
मेले होगी कलगड़े बंद फुल एक्सट्रीमेंट रीच आगे मत वापस बनता दिस इज कॉल्ड एज व्हाट वन कंप्लीट साइकिल और वन कंप्लीट ऑसिलेशन अर्थ आता है निम्हे इन वन कंप्लीट ऑसिलेशन इन वन कंप्लीट ऑसिलेशन व्हाट इज द टोटल डिस्टेंस ट्रैवल्ड टोटल डिस्टेंस ट्रैवल्ड इज व्हाट 4a यस सर ना इल्ली इंद इल्ली होयतु a a 2a 3a वापस बंद्रे ना आयतु 4a अंडरस्टूड और नॉट व्हाट इज द टोटल डिस्प्लेसमेंट व्हाट इज द टोटल डिस्प्लेसमेंट डिस्प्लेसमेंट इज अ लेंथ वेक्टर द डिफरेंस बिटवीन द इनिशियल पॉइंट एंड फाइनल पॉइंट ಏನಿದೆ ಇನಿಷಿಯಲ್ ಪಾಯಿಂಟ್ ಸೇಮ್ ಇದೆ ಫೈನಲ್ ಪಾಯಿಂಟ್ ಏನಿದೆ ಸೇಮ್ ಇದೆಯಾ ಡಿಸ್ಪ್ಲೇಸ್ಮೆಂಟ್ ಇಸ್ ಅ ವಾಟ್ 0 ದಿಸ್ ಇಸ್ ಅ 4a ಸೋ ಐ ಹ್ಯಾವ್ ಟು ಕ್ವಾಂಟಿಟೀಸ್ ಒನ್ ಇಸ್ ಅ ಡಿಸ್ಟೆನ್ಸ್ ಅಂಡ್ ಅ ಡಿಸ್ಪ್ಲೇಸ್ಮೆಂಟ್ ದೆನ್ देयर ಮಸ್ಟ್ ಎಕ್ಸಿಸ್ಟ್ ವಾಟ್ ಸ್ಪೀಡ್ ಅಂಡ್ ವೆಲೋಸಿಟಿ ಎಸ್ ಆರ್ ನೋ ಸೋ ದೆನ್ ಐ ಡಿಫೈನ್ ಎವರೇಜ್ ಸ್ಪೀಡ್ ಏನಿದೆ ಸ್ಪೀಡ್ ಎಸ್ ರಿಪ್ರೆಸೆಂಟ್ಸ್ ವಾಟ್ ಸ್ಪೀಡ್ ದಿಸ್ ಇಸ್ ಅ ವಾಟ್ ಎವರೇಜ್ ಸ್ಪೀಡ್ ವಾಟ್ ಇಸ್ ಎವರೇಜ್ ಸ್ಪೀಡ್ ಟೋಟಲ್ Distance by what? Total time. Total distance by what? What is the total time? The time period. Total time is the what? One complete oscillation. Total time can you tell? Time period. You know? Time period. Total distance 4a. Time period t. Time period is a what? T. Not 1 second. Time period is a what? T. We don't know the value. So time taken to complete one oscillation is the what? Time period. So this is the s. Average. Now, omega is equal to what? 2 pi f or 2 pi by t. Will you agree or not? Yes, sir. Yes or no? Yes, sir. Now, I want an expression for t. T is equal to what? 2 pi by omega. T is equal to what? 2 pi by omega. Substitute s average. S average is equal to a no 4a. What is it? T. 2 pi by omega. Omega comes up. Yes or no? 2 a omega by what? Understood or not? Yes, sir. Okay. So what is the S average? 2 by pi into omega a. Can I write a omega is omega a? Yes, sir. Maripada. Yes, sir. Mestre, what is the omega a? What is omega a? V maximum omega a minus omega a omega square a minus omega square a. Nenu pittuko beko. Enu madbeko. What is omega a? 2 by pi. V maximum. 2 by pi what? V maximum. Understood or not? Can you calculate this value 2 by pi and generalize comparing to what? AC. Bandit value. एवरेज वोल्टेज बंदिता एवरेज वोल्टेज इज व्हाट 2 by pi v नॉट बंदिता ले एसी लेतु ताने सो व्हाट इज द 2 by pi वैल्यू कैलकुलेट ಮಾಡಿ ಬರಿತಿರಾ ಬರಿತಿರಾ ಅಸೈನ್ಮೆಂಟ್ ಯು ವಿಲ್ ಗೆಟ್ ಒನ್ ಬ್ಯೂಟಿಫುಲ್ ನಂಬರ್ ಅಂಡ್ ರಾ ಆ ಪಾಯಿಂಟ್ ಸಮಥಿಂಗ್ ಬರುತ್ತೆ ನೋಡಿ ಅಲ್ಲಿ ಯಾವುದಾ ನೆನಪಿಟ್ಕೊಳ್ಳಿ ಕೇಳಬಹುದು ಇನ್ ಟರ್ಮ್ಸ್ ಆಫ್ 2 ಬೈ ಪೈ ನು ಕೇಳಬಹುದು ಇನ್ ಟರ್ಮ್ಸ್ ಆಫ್ ಏನು ಕೇಳಬಹುದು ನಂಬರ್ ಕೇಳಬಹುದು ಕೇಳಿದಾನೆ ಅದಕ್ಕೆ ಅಸೈನ್ಮೆಂಟ್ ಕೊಟ್ಟಿರೋ ನಿಮಗೆ ಓಕೆ ನೆಕ್ಸ್ಟ್ ಸೆಕೆಂಡ್ ಒನ್ ಏನು ವೆಲಾಸಿಟಿ ಅವರೇಜ್ ಏನು ಅವರೇಜ್ ವೆಲಾಸಿಟಿ ಅವರೇಜ್ ಸ್ಪೀಡ್ ಏನಿದು ಬಂದ್ ಬಿಡ್ಲ ಅವರೇಜ್ ಸ್ಪೀಡ್ ಏನಿದು ಅವರೇಜ್ ಸ್ಪೀಡ್ ದಿಸ್ ಇಸ್ ಅವರೇಜ್ ವೆಲಾಸಿಟಿ ಏನು ಅವರೇಜ್ ವೆಲಾಸಿಟಿ ಡಿನೋಟೆಡ್ ಬೈ ವಿ ಅವರೇಜ್ ಡಿನೋಟೆಡ್ ಬೈ ವಿ ಅವರೇಜ್ ವಾಟ್ ಇಸ್ ದಿಸ್ ಒನ್ ಟೋಟಲ್ Total displacement by total time. Total is the time. Total displacement zero. Total time therefore zero. V average is what? Zero. This is the question asked in 2019 NEET. This is asked in what? 2019 NEET. Is it a easy question or a difficult question? In the 2019 question. The average velocity in one complete oscillation ena the average velocity in one complete oscillation ena agutha zero because displacement is zero is it easy question or difficult question easy understood or not yes. Okay now shall I okay
ಇದನ್ನ ಪಟ್ಕೊಳ್ಳಿ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ವಾಟ್ ಇಸ್ ಎವರೇಜ್ ಸ್ಪೀಡ್ 2/π ಒಮೆಗಾ ಎ 2/π ಒಮೆಗಾ ಎ ಆರ್ 2/π ವಿ ಮ್ಯಾಕ್ಸ್ 2/π ವಿ ಮ್ಯಾಕ್ಸ್ ಸೋ ಅಂದ್ರೆ ಮೈ ಎವರೇಜ್ ವೆಲಾಸಿಟಿ ಇಸ್ ಪಾಯಿಂಟ್ ಸಮ್ ಕ್ವಾಂಟಿಟಿ ಇಂಟು ಮೈ ಮ್ಯಾಕ್ಸಿಮಮ್ ವೆಲಾಸಿಟಿ ಎಸ್ ಆರ್ ನೋ ಓಕೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಕೇಳ್ತೀನಿ ಹೇಳಬೇಕು ಓಕೆ ದೆನ್ ಲೆಟ್ ಅಸ್ ಗೋ ಟು ದ ವಾಟ್ ನೆಕ್ಸ್ಟ್ ಥಿಂಗ್ ಲೆಟ್ ಮೀ ಚೆಕ್ ವಾಟ್ ಇಸ್ ಲೆಫ್ಟ್ Okay, this is done. Time period is done. 2/π. This is done. Okay. Now we have to do relation between time period, acceleration, and y. You know, we should get the expression. Just one application. That is the time period, acceleration, and what? Why? Generally, we can go to time period of any pendulum matrithrala label 2π root L by G. So simple, L is replaced by Ayana. Y. Displacement thane. G is replaced by what? Yeah. Is nan pitkolak hai. Is ayana? Nan pitkolak. Nan pitkolatira ilwa. Time period is equal to ayana. 2π root L by G. L is replaced by? Y. L is replaced by? Y. Both are displacement. G is acceleration and A is what? Acceleration. Nenpidukotira? Illella udduk barithini ivattu nenpirutte mundu marthu hogirthira. At least ee analogy na nenpidukoli. Trick na nenpidukoli. Now, what is the omega? 2π by T. What is the omega? 2π by T. T is equal to 2π by what? Omega. This is one. Okay, next equation 1. What is the acceleration? Minus omega square y. Applying mod A equal to n omega square y. So cross multiply 1 by omega square is equal to n y by a. 1 by omega square is kagada bandre ayutte 1 by omega square is equal to what? Y by a. Nanu bekagirod eno 1 by omega. So 1 by omega andre enagutte idu root y by a. What is the time period? 2π by omega. How that? 2π by what? Omega. So time period 2π into 1 by omega. Paripoda? What is 1 by omega? Root y by a. Banta? Same expression banta? So what is the frequency? 1/T. What is the frequency? 1/T. Reverse padidra? 1/2π root a by y. Simple. Simple, yes or no, all the quantities will what? Reverse? Yes. Baribeka, detailed again? No. Detailed baribeka? Will must be 2, your f is equal to 1/2π root y by a. So 2π hangi odiyate, idu mele hodre root a by y. Understood? Yes. Understood, is it easy? Yes, sir. Then what is, how do you define time period? Time taken to complete? To complete what? One oscillation. So complete agi one oscillation. So illinda start madidre nanu jokali aadtiralva jokali aadtirthane hinge manelu uyyaleno jokaleno ena sudgaad mat gaalil aadakobadi ena illinda illi hinge mungar madetare hinge maadbardha aita illinda idkonde illige vapas illi hogi hinge barodike initial one complete oscillation bekago time genanthe navu time period time taken to complete what? One oscillation. Frequency, the number of oscillations, you know, the number of oscillations in 1 second. So 1 second alli yest oscillation agutte ee tara annodike anta karithinaavu frequency. Generally easily frequency 50 hertz andre eno 1 second ge 50 sari complete madutte adu yavdo ac adakke odda takshana enanutte nimge jum jum maya agutte enagutte adella nodu ಮತ್ತೆ ಹೆಣ್ಮಕ್ಳು ಸ್ಮೈಲ್ ಅಲ್ಲಿ ಎಷ್ಟಿರಬಾರ್ದು ಫ್ರೀಕ್ವೆನ್ಸಿ ನೋಡಿದ ತಕ್ಷಣ ಫುಲ್ ಜುಮ್ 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 ಏನ ಓದಿ ಸತ್ತೋಕಿ ನೆನ್ಪಿಟ್ಕೋಬೇಕಿದ ಎಷ್ಟು ದೂರ ಇರ್ತಿ ಅಷ್ಟು ಚೆನ್ನಾಗಿರ್ತಿ ಏನೋ ಮೇಸ್ತ್ರಿ ಏನೋ ವುಮನ್ ಸ್ಮೈಲ್ ಈಸ್ ಮೋರ್ ಹೈ ಫ್ರೀಕ್ವೆನ್ಸಿ ದನ್ ವಾಟ್ ಎ ಸಿ ವೋಲ್ಟೇಜ್ ಬರೆದಿಟ್ಕೋ ಏನೋ ಅದಕ್ಕೆ ಸನ್ಯಾಸಿಗೆ ಸ್ಟ್ರೆಂತ್ ಜಾಸ್ತಿ ಇರುತ್ತೆ ಏನೋ ನೋಡಿದ್ದೆಲ್ಲ ಸ್ವಾಮೀಜಿ
Okay, next let us take the last one, last of the class. One problem, if v1 and v2 are the velocity of the particle at displacement y1 and y2 respectively, you know, y1 and y2 respectively, okay na? then find what time period and amplitude, you know, time period and amplitude of the oscillation in terms of what v1 v2 and what y1 y2. ಬಹಳ ಸಾರಿ ಕೇಳಿದಾನೆ ಪ್ರೀವಿಯಸ್ ಇಯರ್ ಅಲ್ಲೂ ಈ ಕ್ವೆಶನ್ ಕೇಳಿದಾನೆ. ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಏನಿದೆ, ನನ್ನ ಪಾರ್ಟಿಕಲ್ ಆಸಿಲೇಟ್ ಆಗ್ತಾ ಇದೆ, ನನ್ನ ಪಾರ್ಟಿಕಲ್ ಏನಾಗ್ತಾ ಇದೆ ಆಸಿಲೇಟ್. ಜನರಲಿ ವೈ ಇಸ್ ಈಕ್ವಲ್ ಟು ವಾಟ್ ಎ ಸೈನ್ ಒಮೆಗಾ ಟಿ. ನಾನು ಎರಡು ಪಾಯಿಂಟ್ ನ ಸೆಲೆಕ್ಟ್ ಮಾಡ್ತೀನಿ, ಹೌದಾ? ವಾಟ್ ಇಸ್ ದ ಡಿಸ್ಪ್ಲೇಸ್ಮೆಂಟ್ ಹಿಯರ್ y1, ವಾಟ್ ಇಸ್ ದ ಡಿಸ್ಪ್ಲೇಸ್ಮೆಂಟ್ ಹಿಯರ್ y2, ಇಲ್ಲಿ ಏನಿದೆ ವೆಲಾಸಿಟಿ v1, ಇಲ್ಲಿ ಏನಿದೆ ವೆಲಾಸಿಟಿ v2. ಅಂಡರ್ಸ್ಟುಡ್? ಕ್ವೆಶನ್ ಅರ್ಥ ಆಯ್ತಾ? ಈಗ ಪಿಕ್ಚರ್ ಅಲ್ಲಿ ಇಲ್ಲಿ ಏನಿದೆ ಡಿಸ್ಪ್ಲೇಸ್ಮೆಂಟ್ y1, ದ ಪಾರ್ಟಿಕಲ್ ಇಸ್ ಗೋಯಿಂಗ್ ವಿತ್ ವೆಲಾಸಿಟಿ v1, ಇಲ್ಲಿ ಏನ್ ಬರ್ತಾ ಇದೆ, ಕೆಳಗಡೆ ಬರ್ತಾ ಇದೆಯಾ? ದ ಪಾರ್ಟಿಕಲ್ ಇಸ್ ಕಮಿಂಗ್ ವಿತ್ ವಾಟ್ ವೆಲಾಸಿಟಿ v2, ಬಟ್ ದ ಸೇಮ್ ಆಸಿಲೇಷನ್ ಒಂದೇ ತಾನೇ, ಒಂದೇ ಆಸಿಲೇಷನ್ ಅಲ್ಲಿ ಆಗ್ತಾ ಇದೆ ತಾನೆ ಎರಡು ಪಾಯಿಂಟ್. ಅಂದ್ರೆ ಏನಿರುತ್ತೆ ಅದಕ್ಕೆ ಟೈಮ್ ಪೀರಿಯಡ್ ಅಂಡ್ ವಾಟ್ ಆಂಪ್ಲಿಟ್ಯೂಡ್ ಇರುತ್ತೆ, ಹೌದಾ ಇಲ್ವಾ? ಸೊ ದೆನ್ ಐ ಹ್ಯಾವ್ ಟು ಟೇಕ್ ದ ಇಕ್ವೇಶನ್ ಗವರ್ನಿಂಗ್ ಬೋತ್ ವಿ ಅಂಡ್ ವೈ. ಏನ್ ತಗೋಬೇಕು? ಬೋತ್ ವಿ ಅಂಡ್ ವೈ. ಹೌ ಡು ಯು ರೈಟ್ ವಿ? ವಿ ನೋ ದಟ್ ವಿ ಇಸ್ ಈಕ್ವಲ್ ಟು ಏನೋ ಒಮೆಗಾ ಇಂಟು ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ಏನೋ ವೈ ಸ್ಕ್ವೇರ್ ಸ್ಕ್ವೇರ್ ಇಟ್ ವಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಏನೋ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್. ಕರೆಕ್ಟಾ? ಕರೆಕ್ಟಾ ಇಲ್ವಾ? ಒಮೆಗಾ ಇಸ್ ಅ ಫಿಕ್ಸ್ಡ್, ಎ ಇಸ್ ಅ ಫಿಕ್ಸ್ ಫಾರ್ ಬೋತ್ ಥಿಂಗ್. ವಾಟ್ ಆರ್ ಚೇಂಜಿಂಗ್? ಓನ್ಲಿ ವಿ ಅಂಡ್ ವೈ, ಓನ್ಲಿ ವಿ ಅಂಡ್ ವೈ. ಕಾಲ್ ದಿಸ್ ಇಕ್ವೇಶನ್ ಬೇಡ, ಇಕ್ವೇಶನ್ ಏನ್ ಬೇಡ, ಸಬ್ಸ್ಟಿಟ್ಯೂಟ್ ಮಾಡಿ. ಏನಾಗುತ್ತೆ? ವಿ ಒನ್ ಸ್ಕ್ವೇರ್, ಅಥವಾ ಇನ್ನೂ ಸಿಂಪಲ್ ಬರೆಯೋಣ, ವಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಏನೋ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ಸ್ಕ್ವೇರ್ ವೈ ಸ್ಕ್ವೇರ್. ಓಕೆನಾ? ಓಕೆನಾ? ದಿಸ್ ಇಸ್ ಇಕ್ವೇಶನ್ ಒನ್. ಓಕೆ ಬೇಡ, ಫಸ್ಟ್ ಬರ್ಬೇಡ, ಏನ್ ಬರ್ಬಿಡೋಣ, ಸಬ್ಸ್ಟಿಟ್ಯೂಟ್ ಮಾಡಿ. ವಿ ಒನ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಏನೋ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ವಾಟ್ ವೈ ಒನ್ ಸ್ಕ್ವೇರ್. ಸೊ ವಾಟ್ ಹ್ಯಾಪನ್ ಫಾರ್ ವಿ ಟೂ ಸ್ಕ್ವೇರ್? ಇಲ್ಲ, ಈ ಸೈಡಿಗೆ ಬರೀತೇನೆ. ವಿ ಟೂ ಸ್ಕ್ವೇರ್ ಇಸ್ ಈಕ್ವಲ್ ಟು ಏನೋ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ವಾಟ್ ವೈ ಟೂ ಸ್ಕ್ವೇರ್. ಓಕೆನಾ? ನೌ ದಿಸ್ ಇಕ್ವೇಶನ್ ಇಸ್ ಕಾಲ್ಡ್ ಆಸ್ ಇಕ್ವೇಶನ್ ನಂಬರ್ ಒನ್, ದಿಸ್ ಇಸ್ ಕಾಲ್ಡ್ ಆಸ್ ಇಕ್ವೇಶನ್ ನಂಬರ್ ಟೂ. ಓಕೆನಾ? ನೌ ಕ್ಯಾನ್ ಐ ಟೇಕ್ ದ ರೇಷಿಯೋ? ರೇಷಿಯೋ ತಗೋಬೋದಾ? ತಗೋಬೋದಾ ಇಲ್ವಾ? ವಿ ಟೂ ಸ್ಕ್ವೇರ್ ಬೈ ವಾಟ್ ವಿ ಒನ್ ಸ್ಕ್ವೇರ್. ವಾಟ್ ಇಸ್ ದಿಸ್ ಒನ್? ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ವಾಟ್ ವೈ ಟೂ ಸ್ಕ್ವೇರ್. ದಿಸ್ ಇಸ್ ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ವಾಟ್ ವೈ ಒನ್ ಸ್ಕ್ವೇರ್. ಸೊ ಐ ಕ್ಯಾನ್ ಗೆಟ್ ದ ರಿಲೇಶನ್ಶಿಪ್ ಬಿಟ್ವೀನ್ ವಾಟ್ ಎ ಅಂಡ್ ದಿಸ್ ಒನ್. ಸೊ ನಾವು ಲೆಟ್ ಮೀ ಅರೇಸ್, ಅರೇಸ್ ಮಾಡ್ಲ ಈ ಕಡೆ. ಓಕೆ, ಲೆಂದಿ ಇದೆ, ಸೊ ಹಾಗಾಗಿ ಓಕೆ. ಏನಾದ್ರು ಬೇಕಿದ್ರೆ ಏನ್ ಮಾಡ್ಬೇಕು, ಎಲ್ಲಿಗೆ ಫೋನ್ ಮಾಡ್ಬೇಕು? 4875790. ಏನಾದ್ರು ಡೌಟ್ ಇದ್ರೆ ನಿಮ್ಗೆ, ಸೊ ಯಾಕಂದ್ರೆ ಇನ್ನೊಂದು ಎರಡು ವಿಡಿಯೋಸ್ ಆದ್ಮೇಲೆ ಸ್ಟಾಪ್ ಮಾಡ್ತೀವಿ, ಯಾಕಂದ್ರೆ ಆಫ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದಾದ್ಮೇಲೆ ಸಿಗಲ್ಲ ನಿಮ್ಗೆ, ಯಾರಾದ್ರೂ ಬೇರೆಯವ್ರು ನೋಡ್ತಾ ಇದ್ರೆ, ಏನಾದ್ರು ಡೌಟ್ ಇದ್ರೆ ಇದಕ್ಕೆ ಈ ನಂಬರ್ಗೆ ಫೋನ್ ಮಾಡಿ. ಓಕೆನಾ? ಸೊ ನಾ ಲೆಟ್ ಅಸ್ ಗೋ ಟು ದ ನೆಕ್ಸ್ಟ್. ಸೊ ವಿ ಟು ಸ್ಕ್ವೇರ್ ಬೈ ವಾಟ್ ವಿ ಒನ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಏನೋ ಎ ಸ್ಕ್ವೇರ್ ಮೈನಸ್ ವಾಟ್ ವೈ ಟು ಸ್ಕ್ವೇರ್ ಡಿವೈಡ್ ಬೈ ಏನೋ ಎ ಸ್ಕ್ವೇರ್ ಮೈನಸ್ ವಾಟ್ ವೈ ಒನ್ ಸ್ಕ್ವೇರ್ ಕ್ರಾಸ್ ಮಲ್ಟಿಪ್ಲೈ ವಿ ಟು ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ವಾಟ್ ವೈ ಒನ್ ಸ್ಕ್ವೇರ್ ವಿ ಒನ್ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ವಾಟ್ ವೈ ಟು ಸ್ಕ್ವೇರ್ ಮಲ್ಟಿಪ್ಲೈ ವಿ ಟು ಸ್ಕ್ವೇರ್ ವಾಟ್ ಎ ಸ್ಕ್ವೇರ್ ವಿ ಟು ಸ್ಕ್ವೇರ್ ವೈ ಒನ್ ಸ್ಕ್ವೇರ್ ವಿ ಒನ್ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ವಿ ಒನ್ ಸ್ಕ್ವೇರ್ ವೈ ಟು ಸ್ಕ್ವೇರ್. ಕ್ಯಾನ್ ಐ ಟೇಕ್ ದಿಸ್ ಒನ್ ಟು ದಿಸ್ ಸೈಡ್ ಸೆಂಡಿಂಗ್ ದಿಸ್ ಟು ವಾಟ್ ದಟ್ ಸೈಡ್ ಕಳಿಸ್ಬೋದಲ್ವಾ? ವಿ ಟು ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ವಿ ಒನ್ ಸ್ಕ್ವೇರ್ ಎ ಸ್ಕ್ವೇರ್ ದಿಸ್ ಇಸ್ ಈ ಕಡೆ ಬಂದ್ರೆ ಏನಾಯ್ತು? ಪಾಸಿಟಿವ್ ಆ ವಿ ಟು ಸ್ಕ್ವೇರ್ ವೈ ಒನ್ ಸ್ಕ್ವೇರ್ ವಿ ಒನ್ ಸ್ಕ್ವೇರ್ ವೈ ಟು ಸ್ಕ್ವೇರ್ ಎ ಕಾಮನ್ ತೆಗಿಬೋದಾ? ಎ ಸ್ಕ್ವೇರ್ ಇಸ್ ಈಕ್ವಲ್ ಟು ಏನೋ ವಿ ಟು ಸ್ಕ್ವೇರ್ ಮೈನಸ್ ವಿ ಒನ್ ಸ್ಕ್ವೇರ್ ವಿ ಟು ಸ್ಕ್ವೇರ್ ವೈ ಒನ್ ಸ್ಕ್ವೇರ್ ವಿ ಒನ್ ಸ್ಕ್ವೇರ್ ವೈ ಟು ಸ್ಕ್ವೇರ್. ವಾಟ್ ಇಸ್ ಎ ಸ್ಕ್ವೇರ್? ವಿ ಟು ಸ್ಕ್ವೇರ್ ವೈ ಒನ್ ಸ್ಕ್ವೇರ್ ವಿ ಒನ್ ಸ್ಕ್ವೇರ್ ವೈ ಟು ಸ್ಕ್ವೇರ್ ಡಿವೈಡೆಡ್ ಬೈ
2 square minus what? V1 square. Understood or not? Yes, sir. Understood. What is the A? Root of V2 square Y1 square minus V1 square Y2 square. ಇಲ್ಲಿ ಕೆಳಗಡೆ ಇರೋದ ಬರೀಬೋದಾ? V2 square minus what? V1 square. ಬರೀಬೋದಾ ಇಲ್ವಾ? ನೋಡಿ ಶಾಲೆ ರಿಪೀಟ್ ಒನ್ಸ್ ಅಗೇನ್ ರಿಪೀಟ್ ಮಾಡ್ತೀನಿ. ಯಾಕಂದ್ರೆ ಲೆಂತಿ ಇದೆ ಅಲ್ವಾ? ಸೊ V is equal to ಏನು? ಒಮೆಗಾ ಇಂಟು ರೂಟ್ ಆಫ್ A square minus ಸೊ ವಿ ಸ್ಕ್ವೇರ್ ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತೆ? ಈ ಫಾರ್ಮ್ಯಾಟ್ ಬರುತ್ತೆ. ಇಲ್ಲಿ V1 ಹಾಕಿದ್ರೆ Y1, V2 ಹಾಕಿದ್ರೆ Y2. ಅದನ್ನ ಇಲ್ಲಿ ಇಕ್ವೇಶನ್ 2 ಬರೆದಿದ್ದೆ. ರೇಷಿಯೋ ತಗೊಂಡಿದೀವಿ V2 ಬೈ V1 ಒಮೆಗಾ ಸ್ಕ್ವೇರ್ A ಸ್ಕ್ವೇರ್ ಮೈನಸ್ Y2 ಸ್ಕ್ವೇರ್ A ಸ್ಕ್ವೇರ್ ಮೈನಸ್. ಸೊ ಕ್ರಾಸ್ ಮಲ್ಟಿಪ್ಲೈ. ಸೊ ವಾಟ್ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನ್ ಸಿಗುತ್ತೆ ನಿಮ್ಗೆ? V2 ಸ್ಕ್ವೇರ್ A ಸ್ಕ್ವೇರ್ V2 ಸ್ಕ್ವೇರ್ ಮೈನಸ್ Y1 ಸ್ಕ್ವೇರ್. ಈ ಕಡೆ V1 ಹೋಗೋದ್ರಿಂದ V1 ಸ್ಕ್ವೇರ್ A ಸ್ಕ್ವೇರ್ ಮೈನಸ್ V1 ಸ್ಕ್ವೇರ್ Y2 ಸ್ಕ್ವೇರ್. ಈ ಇದನ್ನ ನೆಗೆಟಿವ್ ನ ಈ ಕಡೆ ತಗೊಂಡ್ಬಂದ್ರೆ ಏನಾಗುತ್ತೆ? ಪಾಸಿಟಿವ್. ಇದು ಈ ಕಡೆ ಬಂದ್ರೆ ನೆಗೆಟಿವ್. ಸೊ ಎ ಸ್ಕ್ವೇರ್ ಕಾಮನ್ ತೆಗೆದ್ರೆ ಏನಾಗುತ್ತೆ? V2 ಸ್ಕ್ವೇರ್ ಮೈನಸ್ V1 ಸ್ಕ್ವೇರ್. ಇಲ್ಲಿ ಕಾಮನ್ ತೆಗೆಯಕ್ಕೆ ಏನು ಇಲ್ಲ. ಸೊ ಹಾಗಾಗಿ ಏನ್ ಫಾರ್ಮ್ಯಾಟ್ ಇದೆ? ಪಾಸಿಟಿವ್ ಬಂದಿರುತ್ತೆ, ಇದು ನೆಗೆಟಿವ್ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ನಾವು ಇಲ್ಲಿಂದ ಕಾಮನ್ ತೆಗೆದಾಗ ಏನ್ ಬರುತ್ತೆ? V2 ಸ್ಕ್ವೇರ್ ಮೈನಸ್ V1 ಸ್ಕ್ವೇರ್. ಇದು ಕೆಳಗಡೆ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ನಿಮಗೆ ಎಕ್ಸಾಮ್ ಅಲ್ಲಿ ಏನಾದ್ರೂ ನಿಮ್ಗೆ ಕನ್ಫ್ಯೂಷನ್ ಆದ್ರೆ, ಎಕ್ಸಾಮ್ ಅಲ್ಲಿ ಕನ್ಫ್ಯೂಷನ್ ಆದ್ರೆ ನೆನ್ಪಿಟ್ಕೊಳ್ಳಿ ಹೆಂಗ್ ಬರೀಬೇಕಂತ ಇದನ್ನ. ಓಕೆ, ಎ ಹಿಂಗ್ ಬರ್ಬಿಡಿ. Y1 V1 ಕರೆಕ್ಟಾ? Y2 V2 ಏನ್ ಬರಿತಾ ಇದೀವಿ? ಯಾವ್ದು ಎಕ್ಸ್ಪ್ರೆಷನ್ ಬರಿತಾ ಇದೀವಿ? ಕೇಳಿದನಪ್ಪ ಅದನ್ನ ನೀಟಲ್ಲಿ. ಇಷ್ಟೆಲ್ಲ ಮಾಡಕ್ ಟೈಮ್ ಇರಲ್ಲ ನಿಮ್ಗೆ. ನೆನ್ಪಿಟ್ಕೋಬೇಕು. ಏನ್ ಮಾಡ್ಬೇಕು? ನೆನ್ಪಿಟ್ಕೋಬೇಕು. ಡಾಕ್ಟರ್ ನೀವ್ ಹೆಂಗ್ ಮಾತ್ರ ನೆನ್ಪಿಟ್ಕಂತೀರ, ಸ್ವಲ್ಪ ನೆನ್ಪಿಟ್ಕೋಬೇಕು. ಅರ್ಥ ಆಗ್ತಾ ಇದೆಯಾ? ಸೊ ಫಸ್ಟ್ ಆಂಪ್ಲಿಟ್ಯೂಡ್ ಏನ್ ಬರ್ತಾ ಇದೆ ಎಕ್ಸ್ಪ್ರೆಷನ್? ಎರಡು ಕೇಳ್ತೀನಿ. ಆಂಪ್ಲಿಟ್ಯೂಡ್ ಫಸ್ಟ್ ರೂಟ್ ಆ ಎಕ್ಸ್ಪ್ರೆಷನ್ ಎದ್ರಲ್ಲಿ ಇರ್ಬೇಕು, ಅಂಡರ್ ರೂಟ್. ಇಲ್ಲೇನ್ ಬರೀತೀರಾ? V2 ಸ್ಕ್ವೇರ್ ಮೈನಸ್ ವಾಟ್? V1 ಸ್ಕ್ವೇರ್. ಕೆಳಗಡೆ ಸೇಮ್ ನೋಡಿ, V2 ಸ್ಕ್ವೇರ್ ಮೈನಸ್ ಇದ್ರ ಅಪೋಸಿಟ್ Y1 ಸ್ಕ್ವೇರ್ Y2 ಸ್ಕ್ವೇರ್. ನೆನ್ಪಿಟ್ಕೋತೀರಾ? ನೆನ್ಪಿಟ್ಕೋತೀರಾ? ಡಿನಾಮಿನೇಟರ್ ಫಸ್ಟ್ ಟರ್ಮ್ ಗಳು ಮತ್ತೆ ನ್ಯೂಮರೇಟರ್ ಫಸ್ಟ್ ಟರ್ಮ್ ಗಳು ಏನಿದೆ ಸೇಮ್ ಇದೆಯಾ? V2 ಸ್ಕ್ವೇರ್ V1 ಸ್ಕ್ವೇರ್. ಇಲ್ಲಿ ಅಪೋಸಿಟ್ Y1 ಸ್ಕ್ವೇರ್. ಯಾಕೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀವಿ? ಏನಕ್ಕೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀವಿ? ಒಂದು ಮುಗಿತಾ, ಒಂದ್ ಎಕ್ಸ್ಪ್ರೆಷನ್ ಮುಗಿತಾ ಆಂಪ್ಲಿಟ್ಯೂಡ್ ಗೆ? ನೆಕ್ಸ್ಟ್ ಯಾವ್ದು ಮಾಡ್ಬೇಕು ನಾನು? ಟೈಮ್ ಪೀರಿಯಡ್. ನೆಕ್ಸ್ಟ್ ಯಾವ್ದು ಮಾಡ್ಬೇಕು? ಟೈಮ್ ಪೀರಿಯಡ್. ಓಕೆ, ಎಷ್ಟು ನಿಮಿಷ ಉಳಿದಿದೆ? ಲೆಟ್ ಮೀ ಚೆಕ್ ಇಟ್. ಓಕೆ, ಏನದು 3 minutes ಲೆಫ್ಟ್ ಟು 1 hour. ಓಕೆ, ಮುಗಿಸೋಣ. ಸೊ ನಾವು ಅಗೇನ್ ಏನ್ ಬರ್ಕೊಂಡಿದ್ವಿ ನಾವು? ವಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಏನಿತ್ತು? ಒಮೆಗಾ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ಏನು? Y1 ಸ್ಕ್ವೇರ್ V1 ಸ್ಕ್ವೇರ್. ಕರೆಕ್ಟ್ ಅಲ್ವಾ? ದಟ್ ಇಸ್ ಈಕ್ವೇಶನ್ 1. ಸೊ V1 ಸ್ಕ್ವೇರ್ ವಿಚ್ ಇಸ್ ಈಕ್ವಲ್ ಟು ವಾಟ್? V1 ಸ್ಕ್ವೇರ್ ಬೈ ಒಮೆಗಾ ಸ್ಕ್ವೇರ್ ಇಸ್ ಈಕ್ವಲ್ ಟು ವಾಟ್? ಎ ಸ್ಕ್ವೇರ್ ಮೈನಸ್ ವಾಟ್? Y1 ಸ್ಕ್ವೇರ್. ಸೊ ಈ ಕಡೆ ಬಂದ್ರೆ V1 ಸ್ಕ್ವೇರ್ ಬೈ ವಾಟ್? ಒಮೆಗಾ ಸ್ಕ್ವೇರ್ ಪ್ಲಸ್ Y1 ಸ್ಕ್ವೇರ್ ಇಸ್ ಈಕ್ವಲ್ ಟು ಏನು? ಎ ಸ್ಕ್ವೇರ್. ಸಿಮಿಲರ್ಲಿ V2 ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ವಾಟ್? Y2 ಸ್ಕ್ವೇರ್. V2 ಸ್ಕ್ವೇರ್ ಬೈ ವಾಟ್? ಒಮೆಗಾ ಸ್ಕ್ವೇರ್ ಇಸ್ ಈಕ್ವಲ್ ಟು ವಾಟ್? ಎ ಸ್ಕ್ವೇರ್ ಮೈನಸ್ ವಾಟ್? Y2 ಸ್ಕ್ವೇರ್. V2 ಸ್ಕ್ವೇರ್ ಬೈ ವಾಟ್? ಒಮೆಗಾ ಸ್ಕ್ವೇರ್ ಪ್ಲಸ್ ವಾಟ್? Y2 ಸ್ಕ್ವೇರ್ ಇಸ್ ಈಕ್ವಲ್ ಟು ವಾಟ್? ಎ ಸ್ಕ್ವೇರ್. ಕರೆಕ್ಟಾ? ಇಲ್ಲೂ ಎ ಸ್ಕ್ವೇರ್ ಇಲ್ಲೂ ಎ ಸ್ಕ್ವೇರ್ ಎರಡು ಈಕ್ವಲ್ ಬರೀಬೋದಲ್ವಾ? ಬೋತ್ ದ ಈಕ್ವೇಶನ್ಸ್ ಆರ್ ಈಕ್ವಲ್ ಟು ವಾಟ್? ಎ ಸ್ಕ್ವೇರ್. ಸೊ V1 ಸ್ಕ್ವೇರ್ ಬೈ ಒಮೆಗಾ ಸ್ಕ್ವೇರ್ ಪ್ಲಸ್ Y1 ಸ್ಕ್ವೇರ್. V2 ಸ್ಕ್ವೇರ್ ಬೈ ವಾಟ್? ಒಮೆಗಾ ಸ್ಕ್ವೇರ್ ಪ್ಲಸ್ ವಾಟ್? Y2. ಬರೀಬೋದಲ್ವಾ? ಬರೀಬೋದಾ ಇಲ್ವಾ? ಸೊ ಈ ಟರ್ಮ್ ನ ಒಂದ್ ಕಡೆ ಬರ್ಕೊಳ್ಳೋಣ, ಈ ಟರ್ಮ್ ನ ಆ ಕಡೆ ಕಳಿಸೋಣ. ಅರ್ಥ ಆಯ್ತಾ? ಅಂಡರ್ಸ್ಟ್ಯಾಂಡಿಂಗ್ ಇಟ್ ಆರ್ ನಾಟ್? ಸೊ ಫಸ್ಟ್ ಇದನ್ನ ತಗೊಂಡ್ರೆ Y1 ಸ್ಕ್ವೇರ್ ಮೈನಸ್ ವಾಟ್? Y2 ಸ್ಕ್ವೇರ್. ಇದು ಆ ಕಡೆ ಹೋದ್ರೆ V2 ಸ್ಕ್ವೇರ್ ಮೈನಸ್ ಬೈ ಒಮೆಗಾ ಸ್ಕ್ವೇರ್ V1 ಸ್ಕ್ವೇರ್ ಬೈ ವಾಟ್? ಒಮೆಗಾ ಸ್ಕ್ವೇರ್. ಬರೀಬೋದಾ? ಬರೀಬೋದಾ ಇಲ್ವಾ? ನಾವು ಒಮೆಗಾ ಸ್ಕ್ವೇರ್ ಇಸ್ ದ ವಾಟ್ LCM. ಏನ್ ಬಂತು ನಿಮ್ಗೆ? V2 ಸ್ಕ್ವೇರ್ ಮೈನಸ್ ವಾಟ್? V1 ಸ್ಕ್ವೇರ್. ದಿಸ್ ಇಸ್ ವಾಟ್? Y1 ಸ್ಕ್ವೇರ್ ಮೈನಸ್ ಏನು? Y2 ಸ್ಕ್ವೇರ್. ಅಂಡರ್ಸ್ಟುಡ್ ಆರ್ ನಾಟ್? ಸೊ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ? ಒಮೆಗಾ ಸ್ಕ್ವೇರ್ ಇಸ್ ಈಕ್ವಲ್ ಟು ಏನು? ಏನಿದೆ ವೆಲಾಸಿಟಿನ? V2 ಸ್ಕ್ವೇರ್ ಮೈನಸ್ ಏನು? V1 ಸ್ಕ್ವೇರ್ ಡಿವೈಡೆಡ್ ಬೈ Y1 ಸ್ಕ್ವೇರ್ ಮೈನಸ್ ಏನು? Y2 ಸ್ಕ್ವೇರ್. ಸೊ ರೂಟ್ ಹಾಕೊಂಡ್ರೆ ಒಮೆಗಾ ಇಸ್ ಈಕ್ವಲ್ ಟು ವಾಟ್? ರೂಟ್ ಆಫ್
v2 square minus v1 square, y1 square minus y2 square. Omega is a what? 2 pi by t. Omega is a what? 2 pi by t. Is a what? Root of v2 square minus v1 square by y1 square minus y2 square. Namu bekagirodeno time period namu bekagirodeno. So reverse barkandre t by 2 pi is equal to n root of y1 square minus y2 square divided by v2 square minus what? v1 square. Understood or not? So now what is the time period? 2 pi root of y2 square minus y1 square y2 square v2 square minus v1 square. Understood? Very lengthy process or not? ಏನಕ್ ಮಾಡಿದ್ವಿ ನಿಮ್ಗೆ ಅರ್ಥ ಆಗ್ಲಿ ಅಂತ ಮಾಡಿದ್ವಿ. ಇದೇನು ಎಕ್ಸಾಮ್ ಅಲ್ಲಿ ಕೇಳಲ್ಲ ನೀಟ್ ಅಲ್ಲಿ, ಬಟ್ ಮ್ಯಾಥಮೆಟಿಕಲ್ ಪ್ರೊಸೆಸ್ ಯಾವ ತರ ಇದೆ, ಇಸ್ ಇಟ್ ಟ್ರೂ ಆರ್ ನಾಟ್, ಸಮ್ ಟೈಮ್ ನಿಮ್ಗೆ ಎಕ್ಸ್ಪ್ರೆಸ್ ನೆನ್ಪಿಟ್ಕೊಳ್ಳೋದು ಮರ್ತು ಹೋದ್ರು, ಯಾವ ತರ ಮಾಡಿದ್ವಿ ಅನ್ನೋದು ನೆನಪಿದ್ರೆ ಈಸಿಯಾಗಿ ಮಾಡಬಹುದು ಕೇಳಿದ್ದಾನೆ. ಇವಾಗ ಇದನ್ನು ನೆನ್ಪಿಟ್ಕೋಬೇಕಲ್ವಾ? ನೆನ್ಪಿಟ್ಕೋಬೇಕಾ ಇಲ್ಲಪ್ಪ? ಓಕೆ ಫೈನ್, ಲೆಟ್ ಅಸ್ ಕನ್ಕ್ಲೂಡ್. ಓಕೆ, ನಾವು ಒಂದ್ ನೆನ್ಪಿಟ್ಕೊಳ್ಳಿ, ಡಿನಾಮಿನೇಟರ್ ಅಲ್ಲಿ ಎರಡು ಕಡೆ ಏನಿದೆ ನೋಡಿ, v2 minus v1 square ಇದೆಯಾ? ನೆನಪಿದ್ಯಾ? ದಟ್ ಇಸ್ ದ ಟ್ರಿಕ್. ಏನೋ ಟ್ರಿಕ್ ಏನೋ, ಡಿನಾಮಿನೇಟರ್ ಅಲ್ಲಿ ಏನಿರುತ್ತೆ ಎರಡು? v2 minus v1 square ಅಂಡರ್ ರೂಟ್. ಏನೋ ಅಂಡರ್ ರೂಟ್. ಓಕೆ, ನಾ ಈಗ ಇದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೇನೆ. ಬಟ್ ನನ್ನ ಎಕ್ಸಾಂಪಲ್ ಕ್ವಶನ್ ಏನಿತ್ತು? y1 ಅಟ್ y1 ವಿ ಹ್ಯಾವ್ ವಾಟ್? v1. ಅಟ್ y2 ವಿ ಹ್ಯಾವ್ ವಾಟ್? v2. ಓಕೆನಾ? ಓಕೆನಾ? ಸೊ ಐ ಹ್ಯಾವ್ ಟು ರೈಟ್ ದ ಎಕ್ಸ್ಪ್ರೆಷನ್ ಫಾರ್ ಟೈಮ್ ಪೀರಿಯಡ್ ಅಂಡ್ ಎಕ್ಸ್ಪ್ರೆಷನ್ ಫಾರ್ ವಾಟ್? ಆಂಪ್ಲಿಟ್ಯೂಡ್. ಸೊ ಟೈಮ್ ಪೀರಿಯಡ್ 2 ಪೈ ಫಿಕ್ಸ್, ಟೈಮ್ ಪೀರಿಯಡ್ ಬೈ ಡಿಫಾಲ್ಟ್ ಇಟ್ ಇಸ್ ಅ 2 ಪೈ, ಬೈ ಡಿಫಾಲ್ಟ್ ಇಟ್ ಇಸ್ ಅ 2 ಪೈ. ಸೊ ರೂಟ್ ಡಿನಾಮಿನೇಟರ್ ಸೇಮ್, v2 ಸ್ಕ್ವೇರ್ ಮೈನಸ್ v1 ಸ್ಕ್ವೇರ್, ಹಿಯರ್ ನೋ 2 ಪೈ, ವಾಟ್ ಇಸ್ ದ ಡಿನಾಮಿನೇಟರ್? v2 ಸ್ಕ್ವೇರ್ ಮೈನಸ್ ವಾಟ್? v1 ಸ್ಕ್ವೇರ್. ಅಂಡರ್ಸ್ಟುಡ್ ಆರ್ ನಾಟ್? ಇಲ್ಲಿ ಏನಿತ್ತು ನಿಮಗೆ? v2 ಸ್ಕ್ವೇರ್ ಮೈನಸ್ v1 ಸ್ಕ್ವೇರ್. ಎಸ್ ಆರ್ ನೋ? ಎಸ್ ಸರ್. ಏನ್ ಬರಿಬೇಕು ಅಲ್ಲಿ? ಅಪೋಸಿಟ್ ಬರಿಬೇಕಾ? ಇಲ್ಲಿ y2 ಇದ್ರೆ ಏನ್ ಬರಿಬೇಕು? y1 ಸ್ಕ್ವೇರ್ ಮೈನಸ್ y2 ಸ್ಕ್ವೇರ್. ಸೇಮ್ ಥಿಂಗ್ ಯಾಕನ್ ರೈಟ್? y1 ಸ್ಕ್ವೇರ್ ಮೈನಸ್ y2 ಸ್ಕ್ವೇರ್. ನೌ ಇಟ್ ಇಸ್ ಈಸಿ ಆರ್ ನಾಟ್? ಈಸಿ ಆರ್ ನಾಟ್? ಒನ್ ಥಿಂಗ್ ಯು ರಿಮೆಂಬರ್, ಹಿಯರ್ ಇಟ್ ಇಸ್ v2 ಮೈನಸ್ v1. ಎಸ್ ಆರ್ ನೋ? v2 ಸ್ಕ್ವೇರ್ ಮೈನಸ್ v1 ಸ್ಕ್ವೇರ್. ಬಟ್ y ವಿಲ್ ಕಮ್ ಇನ್ ದ ನ್ಯೂಮರೇಟರ್ ಇನ್ ಅಪೋಸಿಟ್. ಹಿಯರ್ ಇಟ್ ಇಸ್ v2 y1, v1 y2. ಬಟ್ ಯುವರ್ ವೆಲಾಸಿಟಿ ಟರ್ಮ್ ರಿಮೈನ್ಸ್ ವಾಟ್? ಸೇಮ್. ಓನ್ಲಿ y ವಿಲ್ ವಾಟ್? ಚೇಂಜ್. ಸಿಂಪಲ್, ಸಿಂಪಲ್. ನೌ ಯು ಕನ್ಫ್ಯೂಸ್ ಸರ್, y1 ಬರೀಬೇಕಾ ಇದೆರಡು ಬರೀಬೇಕಾ? ನೋಡಿ ಆಂಪ್ಲಿಟ್ಯೂಡ್ ವೆಲಾಸಿಟಿ, ವೆಲಾಸಿಟಿ ಗೆಟ್ ಕ್ಯಾನ್ಸಲ್. ಬಾಪ್ರೆ, v square, this is the term with what? Distance. So numerically what? Amplitude banta nimge? Yes or no? Yes or no? Yes sir. Root alli distance ha? Yes sir. Y square velocity is a what? Y square by t square. Yes or no? Yes sir. Y square, S square cancel, root of t square is a what? T. At least you can check. Yes suppose ee jagadalli idan bartidre check madabodalva? Yes sir. Madaboda ilva? Yes sir. Okay, now let me solve a question. Let me solve a question which is appeared in the previous year. You know, which is appeared in the what? Previous year. Naan bari question ottini, en ottini naanu question matra ottini, neevu en madbeku answer helbeku. Okay na? Now a particle, okay na? Shall we try? Yes sir. Shall we try? Yes sir. Within 5 seconds madboda? Yes sir. Try martira? Yes sir. ಸೌಂಡ್ ಬರ್ತಾ ಇಲ್ಲ? ಓಕೆ, ಮತ್ತೆ ಬಾಂಬ್ ಗಿಂಬ್ ಹಾಕಿರ ಸೌಂಡ್ ಬಂದಿಲ್ಲ ಅಂತ ಹೇಳಿ ನಾವು ಮುಂದೆ ಮುಂಜಾನೆ. ಓಕೆ, ಆ ಪಾರ್ಟಿಕಲ್ ಇಸ್ ಎಕ್ಸಿಕ್ಯೂಟಿಂಗ್ SHM ಅಲಾಂಗ್ ಅ ಸ್ಟ್ರೇಟ್ ಲೈನ್. ಇಟ್ಸ್ ವೆಲಾಸಿಟಿ ಇಸ್ ಅಟ್ ಡಿಸ್ಟೆನ್ಸ್ x1 ಅಂಡ್ x2 ಆರ್ ಅಟ್ ಡಿಸ್ಟೆನ್ಸ್ x1 ಅಂಡ್ x2 ಆರ್ v1 ಅಂಡ್ ವಾಟ್ v2. ಏನಿದು ಡಿಸ್ಟೆನ್ಸ್ y ಜಾಗದಲ್ಲಿ ಏನ್ ಕೊಟ್ಟ? x1 ಅಂಡ್ x2 ಕೊಟ್ಟಿದ್ದಾನೆ. ಏನ್ ಕೇಳಿದಾನೆ? ಟೈಮ್ ಪೀರಿಯಡ್. ಏನು ಫಾಸ್ಟ್ ಟೈಮ್ ಪೀರಿಯಡ್ ಇಸ್ ಕೊಟ್ಟೆ? ಏನೋ 2 ಪೈ ಅಂಡರ್ ರೂಟ್ ಡಿನಾಮಿನೇಟರ್ v2 ಸ್ಕ್ವೇರ್ ಮೈನಸ್ ಅಪೋಸಿಟ್ x1 ಸ್ಕ್ವೇರ್ ಮೈನಸ್. ಸಿಂಪಲ್. ಇನ್ ದ ಇಯರ್ 2015, ಇನ್ ದ ಇಯರ್ 2015. ಅಂಡರ್ಸ್ಟುಡ್ ಆರ್ ನಾಟ್? ಈಸಿ? ಈಸಿ ಆರ್ ನಾಟ್? ದಟ್ಸ್ ಇಟ್ ದ ಕನ್ಕ್ಲೂಷನ್. ಸೊ ಕನ್ಕ್ಲೂಷನ್ ಈಸ್
deriving and teaching you the tricks. ಹೆಂಗ್ ನೆನ್ಪಿಟ್ಕೋಬೇಕು ಅನ್ನೋದು ಇಂಪಾರ್ಟೆಂಟ್. ಸಬ್ಜೆಕ್ಟ್ ಕಲಿತ್ವಿ ಅಂತಲ್ಲ, ಹೆಂಗ್ ನೆನ್ಪಿಟ್ಕೋಬೇಕು, ಹೆಂಗ್ ರಿವೈಸ್ ಮಾಡ್ಬೇಕು ಅನ್ನೋದು ಇಂಪಾರ್ಟೆಂಟ್. ಅರ್ಥ ಆಗ್ತಾ ಇದೆಯಾ? ಎಲ್ಲಾರು ಓದ್ಬಿಡ್ತಾರೆ, ಬಟ್ ಎಕ್ಸಾಮ್ ಅಲ್ಲಿ ರೀಕಾಲ್ ಮಾಡೋದು ಬಹಳ ಕಷ್ಟ. ಅರ್ಥ ಆಗ್ತಾ ಇದೆಯಾ? ದಟ್ ಈಸ್ ಅ ರೀಸನ್ 550 ಮೇಲೆ ದಾಟೋದು ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಎಂಟೈರ್ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ರಿವೈಸ್ ಮಾಡ್ಬೇಕು ನೀವು ನೆನ್ಪಿಟ್ಕೊಂಡು ಎಕ್ಸಾಮ್ ಅಲ್ಲಿ ಅಪ್ಲಿಕೇಬಲ್ ಮಾಡ್ಬೇಕು. ಈಗ ಇಮಿಡಿಯೇಟ್ ಆಗಿ ಮಾಡಿರ್ತೀವಿ, ಮಾಡ್ತೀರಾ? ಒಂದ್ ತಿಂಗಳಾದ್ಮೇಲೆ ನೆನ್ಪಿಡ್ಬೇಕಾದ್ರೆ ಹೆಚ್ಚೆಚ್ಚಿಗೆ ರಿವಿಷನ್ ಮಾಡ್ಬೇಕು. ನಾನು ಈಚ ಕ್ಲಾಸ್ ಅಲ್ಲಿ ಹೇಳ್ತೀನಿ, ಗಿವ್ ಇಂಪಾರ್ಟೆನ್ಸ್ ಟು ರಿವಿಷನ್, ಗಿವ್ ಇಂಪಾರ್ಟೆನ್ಸ್ ಟು ಸಿನಾಪ್ಸಿಸ್. ಏನಕ್ಕೆ ಸಿನಾಪ್ಸಿಸ್, ರಿವಿಷನ್ ಇದನ್ನ ಬಿಡ್ತಾರೆ. ಬಹಳ ಜನ ಬರೀ ಪ್ರಾಬ್ಲಮ್ ಸಾಲ್ವಿಂಗ್ ಅಲ್ಲಿ ಕುತ್ಕೊಂಡ್ಬಿಡ್ತಾರೆ, ಬುಕ್ ಇಟ್ಕೊಂಡು. ಏನ್ರ ಪ್ರಾಬ್ಲಮ್ ಸಾಲ್ವಿಂಗ್ ಎಷ್ಟು ಮಾಡ್ತೀರಾ ಅದ್ರದ್ದು 2-3 ಟೈಮ್ಸ್ ಏನ್ ಮಾಡ್ಬೇಕು ನೀವು? ಗಿವ್ ಇಂಪಾರ್ಟೆನ್ಸ್ ಟು ವಾಟ್? ಸಿನಾಪ್ಸಿಸ್. ಅರ್ಥ ಆಗ್ತಾ ಇದೆಯಾ? ನೋಡ್ಕೊಳ್ಳಿ, ಏನಾದ್ರು ಡೌಟ್ ಇದ್ರೆ ನಂಬರ್ ಹೇಳಿದೀನಿ ಅಲ್ವಾ, 7204845790 ಫೋನ್ ಮಾಡಿ ಕೇಳಿ. ಡೌಟ್ಸ್ ಏನಾರ ಇದ್ರೆ ಅವತ್ತಿನ ವಿಡಿಯೋ ಅವತ್ತೇ ನೋಡ್ಕೊಳ್ಳಿ, ಆಯ್ತಾ? ಓಕೆ, ಬಾಯ್.